ನಮಸ್ತೆ ವೀಕ್ಷಕರೇ, ಆಟಿಡೊಂಜಿ ಸಂಭ್ರಮ ವಿಶೇಷ ಕಾರ್ಯಕ್ರಮದಲ್ಲಿ ಸ್ವಾಗತ. ನಾನು ಕಮಲ್ ನಯನ್. ವೀಕ್ಷಕರೇ, ಇವತ್ತು ತುಳುನಾಡಿನಾದ್ಯಂತ ಕರಾವಳಿಯಾದ್ಯಂತ ಆಟಿಯ ವಿಶೇಷತೆಯಲ್ಲಿ ಅಂದರೆ ಆಷಾಢದ ಸಂಭ್ರಮದಲ್ಲಿ ನಮ್ಮೆಲ್ಲ ಜನಸಾಮಾನ್ಯರು ಜನಸ್ತೋಮ ಇದೆ ಅಂತಲೇ ಹೇಳ್ಬೋದು. ಇಂತಹ ಆಟಿಯಲ್ಲಿ ನಾವು ಸಾಕಷ್ಟು ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಇತಿಹಾಸ, ನಮ್ಮ ಪ್ರಾಚೀನ ಏನು ಒಂದಷ್ಟು ಕುರುಹುಗಳಿದ್ದಾವೆ ಅವುಗಳನ್ನು ಮೆಲುಕು ಹಾಕುವ ಪ್ರಯತ್ನಗಳನ್ನು ವಿಶೇಷವಾದಂಥ ಕಾರ್ಯಕ್ರಮಗಳಲ್ಲಿ ಮಾಡ್ತಾ ಇರ್ತೇವೆ. ಅಂತಹ ಒಂದು ವಿಶೇಷ ಕಾರ್ಯಕ್ರಮ ಆಟಿಡೊಂಜಿ ದಿನ ಅಂತಕ್ಕಂಥದ್ದು. ಆಟಿಡೊಂಜಿ ದಿನವನ್ನು ನಾವು ಯಾಕೆ ಆಚರಣೆ ಮಾಡ್ತೇವೆ, ಅಥವಾ ಈ ಆಟಿ ಅಂತಕ್ಕಂಥ ಏನು ಆಷಾಢ ಅಂತಕ್ಕಂಥ ದಿನಗಳಲ್ಲಿ ಏನೆಲ್ಲ ಮೆಲುಕು ಹಾಕ್ತೇವೆ, ಏನೆಲ್ಲ ಪಾರಂಪರೆಯನ್ನು ಒಮ್ಮೆ ನಾವು ಇತಿಹಾಸದತ್ತ ತಿರುಗಿ ನೋಡ್ತೇವೆ, ಇದೆಲ್ಲವನ್ನು ಒಂದು ಪುಟ್ಟ ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥ ವಿಶೇಷ ಕಾರ್ಯಕ್ರಮವೇ ಆಟಿಡೊಂಜಿ ಸಂಭ್ರಮ. ಆಟಿಡೊಂಜಿ ಸಂಭ್ರಮದಲ್ಲಿ ವಿಶೇಷವಾಗಿ ನಿಮ್ಮ ಮತ್ತು ನಮ್ಮೆಲ್ಲರ ಪ್ರೀತಿಯ ಏನು ಈ ಕರಾವಳಿಯ ವಿಶೇಷವಾದಂಥ ಜಾನಪದ ತಜ್ಞರು ಒಬ್ಬರು ನಿಮಗೆ ಗೊತ್ತಿರ್ತಾರೆ, ಬನ್ನಂಜೆ ಶ್ರೀ ಬಾಬು ಅಮೀನ್ ಅಂತಕ್ಕಂಥವರು ಈ ಒಂದು ಆಟಿಡೊಂಜಿ ಸಂಭ್ರಮದ ಕುರಿತಂತೆ ನಮ್ಮೊಟ್ಟಿಗೆ ಒಂದಷ್ಟು ವಿಚಾರಧಾರೆಗಳನ್ನು ಹಂಚಿಕೊಳ್ಳಿಕ್ಕಿದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮದಲ್ಲಿ ಸ್ವಾಗತ ಮಾಡಿಕೊಂಡು ಆಟಿಡೊಂಜಿ ಸಂಭ್ರಮವನ್ನು ನಾವು ನೀವು ಹಂಚಿಕೊಳ್ಳೋಣ. ಸರ್ ನಮಸ್ತೆ. ನಮಸ್ಕಾರ ವೀಕ್ಷಕರೇ. ಬನ್ನಂಜೆ ಶ್ರೀ ಬಾಬು ಅಮೀನ್ ಅವರು ನಿಮಗೆ ಗೊತ್ತಿರತಕ್ಕಂಥವ್ರು, ಜಾನಪದ ವಿದ್ವಾಂಸರು, 20ಕ್ಕಿಂತ ಅಧಿಕ ಪುಸ್ತಕಗಳನ್ನು ಬರೆದಂಥವರು, ವಿಶೇಷವಾಗಿ ಜಾನಪದ ಮತ್ತು ಗಾರುಡಿಗ, ದೈವಾರಾಧನೆ ಈ ಬಗ್ಗೆ ಸಾಕಷ್ಟು ತಿಳಿದುಕೊಂಡಂಥವ್ರು ಮತ್ತು ಸ್ವತಃ ಅನುಭವಕ್ಕೆ ತೆಗೆದುಕೊಂಡಂಥವ್ರು, ನಮಗೆ ನಿಮಗೆ ಸಾಕಷ್ಟು ಕಡೆ ಪಾಠವನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದಂಥವ್ರು ಅಂಥವರು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆಟಿಡೊಂಜಿ ಸಂಭ್ರಮದ ಕುರಿತಂತೆ ಒಂದಷ್ಟು ವಿಚಾರಧಾರೆಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದಾರೆ. ಸೊ ಆಟಿಡೊಂಜಿಯ ಸಂಭ್ರಮಕ್ಕೆ ನಾವೆಲ್ಲರೂ ಈಗ ಸಾಕ್ಷಿಯಾಗೋಣ. ಸರ್, ಮೊದಲಿಗೆ ಆಟಿ ಅಂತಕ್ಕಂಥದ್ದು ಬಹಳ ತುಳುನಾಡಿನಾದ್ಯಂತ ಒಂದು ವಿಶೇಷವಾದಂಥ ತಿಂಗಳು ಅಂತಲೇ ಹೇಳ್ಬೋದು. ಈ ಆಟಿ ಅಂತಕ್ಕಂಥದ್ದು ಆಷಾಢ ಅಂತ ನಾವೇನು ಕನ್ನಡದಲ್ಲಿ ಕರಿತೇವೆ, ಈ ಆಷಾಢದಲ್ಲಿ ಯಾಕೆ ಇಷ್ಟೊಂದು ರೀತಿಯ ಸಂಭ್ರಮ? ಮೊದಲನೇಗೆ ಆಟಿಡೊಂಜಿ ದಿನ ಆಗಿರ್ಬೋದು ಅಥವಾ ಆಷಾಢದಲ್ಲಿ ಬೇರೆ ಬೇರೆ ಯಾವ್ಯಾವ ಕಾರ್ಯಕ್ರಮಗಳು ನಡೀತಾವೆ, ಯಾಕೆ ಈ ಕಾರ್ಯಕ್ರಮಗಳನ್ನು ನಮ್ಮ ಪರಂಪರೆಯಲ್ಲಿ ಆಚರಣೆ ಮಾಡ್ತಾ ಬರ್ತಾ ಇದ್ದೇವೆ? ಮೊದಲು ನಾನು ಸ್ಪಷ್ಟೀಕರಣ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಖಂಡಿತ ಖಂಡಿತ. ತುಳುವಿನಲ್ಲಿ, ನಮ್ಮ ತುಳುವಿನಲ್ಲಿಯೇ ಹೆಸರಿಸುವುದಿದ್ರೆ 12 ತಿಂಗಳು ಉಂಟು. ಓಕೆ. ಆಟಿ, ಸೋಣ, ಕನ್ಯಾ, ದೀಪಾವಳಿ, ಕೊಡಿ, ಧನು, ಮಕರ, ಮಾಯಿ, ಸುಗ್ಗಿ, ಪಗ್ಗು, ಬೇಷ, ಕಾರ್ ತಿಂಗಳು ಮತ್ತೆ ಆಟಿ. ಈ 12 ತಿಂಗಳಲ್ಲಿ ಆಟಿ ಅಂತ ಹೇಳುದು ಕಡುಕಷ್ಟದ ದಿನ, ಅನ್ನದಾರಿದ್ರ್ಯದ ದಿನ. ಯಾಕೆ ಹೇಳ್ತೇನಂತ ಹೇಳಿದ್ರೆ, ಇವತ್ತಿನ ಬದಲಾದ ಜಗತ್ತಿನಲ್ಲಿ ಐಷಾರಾಮದ ಬದುಕಿನಲ್ಲಿ ಇವತ್ತು ನಾವು ಈ ಒಂದು ತಿಂಗಳು ಆಟಿಡೊಂಜಿ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರಲ್ವ, ಇದಕ್ಕೆ ಏನು ಅರ್ಥ ಇಲ್ಲ. ಖಂಡಿತ. ಇವತ್ತು ಇದು 16 ವರ್ಷದ ಮೊದಲು, 16-17 ವರ್ಷದ ಮೊದಲು ಯುವವಾಹಿನಿ ಅನ್ನುವಂತಹ ಒಂದು ಬಿಲ್ಲವರ ನೇತೃತ್ವದ ಸಂಸ್ಥೆ ಮುಲ್ಕಿಯಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದು. ಇವತ್ತು ಹಣೆಪಟ್ಟಿಯಲ್ಲಿ ಅದನ್ನು ಅದು ನಾವು ಅಂತ ಹೇಳ್ತಾ ಇದ್ದಾರೆ. ಅದು ಇವತ್ತು ಬಣ್ಣವನ್ನು ಕಳಚಿಕೊಂಡು ಬೇರೆ ಎಲ್ಲೆಲ್ಲಿಯೋ ಹೋಯಿತು. ಆವಾಗ ಆಟಿ ಅಂತ ಹೇಳಿದ್ರೆ ಏನು, ಆ ಕಡುಕಷ್ಟದ ಪರಿಚಯವನ್ನು ನನ್ನಂಥವರು ನಾವು ಅಲ್ಲಲ್ಲಿ ಹೋಗಿ, ಅದು ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಮಹಿಳಾ ಸಂಘಟನೆ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಕ್ಕೆ, ನನಗೆ ಆಟಿಗೊಂದು 10-20 ಕಾರ್ಯಕ್ರಮಗಳು ಇತ್ತಿತ್ತು ಆವಾಗ. ಈಗ ನನ್ನನ್ನು ಯಾರು ಕರೆಯುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆಟಿ ಕೆಸರಡೊಂಜಿ ದಿನ, ಕೆಸರಡೊಂಜಿ ಗೊಬ್ಬು, ಏನೇನು ಆಗಿದೆ. ರಾಜಕೀಯದವ್ರು ಬಂದಿರ್ತಾರೆ, ಕೆಸರಿನ ಪರಿಮಳದಿಂದ ಜೀವನ ಉದ್ಧಾರ ಆಗ್ತದೆ ಅಂತ. ಮೊನ್ನೆ ಗೋವನ್ನು ಎಂತ ಸ್ವತಂತ್ರವಾಗಿ ಬಿಟ್ಟರೆ ನಾವು ಉದ್ಧಾರ ಆಗ್ತೇವೆ ಅಂತ. ಗೋವು ಸ್ವತಂತ್ರವಾಗಿ ಬಿಟ್ಟರೆ ಅದು ಊರಿನಲ್ಲೆಲ್ಲ ಮೇಯ್ತದೆ, ಯಾರ್ಯಾರ ಗದ್ದೆಗೆ ನುಗ್ತದೆ. ಇದು ಹೇಳುವವರು ತಿಳಿದುಕೊಳ್ಬೇಕು. ಅಂದರೆ ಈ ಪತ್ರಿಕೆಯವರು ಹಾಕಿಬಿಡ್ತಾರೆ, ನಾವು ಏನಾದರೂ ಹೇಳಿಬಿಡ್ತೇವೆ, ಅದಲ್ಲ. ಆಟಿ ಅಂತ ಹೇಳಿದರೆ, ನಾನು ಅದನ್ನು ಮೊದಲಾಗಿ ಪ್ರಾರಂಭ ಮಾಡಬೇಕಿದ್ರೆ, ಮೊದಲು ನಾವು ಮಾತೃಪ್ರಧಾನ ಕೂಡು ಕುಟುಂಬ ವ್ಯವಸ್ಥೆಯಲ್ಲಿ ಇದ್ದವರು ಇಲ್ಲಿ. ಹೌದು ಹೌದು. ಇಲ್ಲಿಯ ನಾನು ತುಳುವರನ್ನೇ ವಿಶೇಷವಾಗಿ ಇಲ್ಲಿ ಕೇಂದ್ರವಾಗಿ ಇಟ್ಕೊಂಡು ಮಾತಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಬಾಸೆಲ್ ಮಿಷನ್ ಅವರು ಇಲ್ಲಿ ಬರುವ ಮೊದಲು ಈ ತುಳು ಜನರಿಗೆ ಯಾರಿಗೂ ವಿದ್ಯೆ ಇರಲಿಲ್ಲ. ನಾವು ನಿರಕ್ಷರ ಕುಕ್ಷಿಗಳೇ. ಯಾಕೆ ಅಂತ ಹೇಳಿದ್ರೆ, ವೈದಿಕರು ಮೊದಲು ಬಂದರು ಇಲ್ಲಿ.
ಅದರ ನಂತರ ಆರ್ ಎಸ್ ಪಿ ಈ ಬಿ ಎಸ್ ಬಿ ಇದು ಎಂತ ಗೌಡ ಜಿ ಎಸ್ ಪಿ ಗೌಡ ಸಾರಸ್ವತ ಜನಾಂಗ ಬಂತು, ಆರ್ ಎಸ್ ಪಿ ರಾಜಾಸ್ಪುರ್ ಅವರು ಬಂದರು, ಮರಾಠಿಗಳು ಬಂದರು, ಜೈನರು ಬಂದರು. ಜೈನರು ಅಂತ ಹೇಳಿದರೆ ಭಾರತದ ಒಳಗೆ ಜೈನರು ಬಂದರು, ಬೌದ್ಧರು ಬಂದರು, ಬೇರೆ ಬೇರೆಯವರು ಬಂದು ತುಳುನಾಡನ್ನು ತಮ್ಮ ಬದುಕಿಗೆ ಅನುಕೂಲ ಅಂತ ಹೇಳುವಂಥ ದೃಷ್ಟಿಯಿಂದ ಇಲ್ಲಿ ಬದುಕಲಿಕ್ಕೆ ಶುರು ಮಾಡಿದರು. ಆದರೆ ಅವರು ತಂದ ವಿದ್ಯೆಯ ಆ ಒಂದು ಪೊಟ್ಟ ಹೋಗಲಿಕ್ಕೆ ಉಂಟಲ್ಲ, ಅವರದ್ದೇ ಆದಂತ ಗಂಟು ಉಂಟಲ್ವಾ, ಅದನ್ನು ಬೇರೆಯವರಿಗೆ ಬಿಚ್ಚಿ ಕೊಡ್ಲಿಲ್ಲ. ಸಂಸ್ಕೃತಿಗಳು ಅವರಲ್ಲಿ ಉಳಿಯಿತು. ಖಂಡಿತ ಖಂಡಿತ. ಕಳೆದ 70 ವರ್ಷದ ಮೊದಲು ವೈದಿಕರು ಯಾರು ಬ್ರಾಹ್ಮಣರು ಅಂತ ನಾವು ಹೇಳ್ತೇವೆ, ನಾವು ಯಾರು ದೂರದಲ್ಲ. ಅವರು ಬೇರೆಯವರಿಗೆ ವಿದ್ಯೆ ಕಲಿಯಲಿಕ್ಕೆ ನಮ್ಮ ಮನೆಯೊಳಗೆ ಬಂದು ಪೂಜೆ ಮಾಡ್ತಾ ಇರಲಿಲ್ಲ. ಅಂದ್ರೆ ಮಡಿಮೈಲಿಗೆ ಕೂಡ ಇತ್ತು ಆವಾಗ. ಖಂಡಿತ ಖಂಡಿತ. ಈಗಿನಷ್ಟು ಬ್ರಾಹ್ಮಣರು ಫಾರ್ವರ್ಡ್ ಕ್ಲಾಸ್ ನಲ್ಲಿ ಇರಲಿಲ್ಲ. ಹೌದು ಹೌದು. ಈಗ ನಮ್ಮನ್ನು ಅಪ್ಪಿ ಹಿಡಿಯುವಂತಹ ಅಲ್ಲಿವರೆಗೆ ನಾವು ಈಗ ಒಂದು ಸರಳತೆ ಪರಿಪಾಠ ಬೆಳೆದಿದೆ, ತುಂಬಾ ಬದಲಾವಣೆ ಆಗಿದೆ. ಅಂದ್ರೆ ವಿದ್ಯೆ ಅದು ಏನಾಯ್ತು, ಬಾಸೆಲ್ ಮಿಷನ್ ಅವರು ಬಂದ ನಂತರ ಎಲ್ಲ ವರ್ಗದವರು ಶಾಲಾ ಕಾಲೇಜುಗಳ ಎಲ್ಲ ವರ್ಗದವರು ಕುಳಿತು ವಿದ್ಯೆ ಕಲಿಯುವಂತಹ ಒಂದು ಭಾಗ್ಯ. ಇವತ್ತು ನಾವು ಮೊದಲು ಎದ್ದು ವಂದಿಸುವುದಾದ್ರೆ ಬಾಸೆಲ್ ಮಿಷನ್ ಅವರಿಗೆ ನಾನು ಹೇಳುದು, ಅವ್ರು ದೊಡ್ಡ ಉಪಕಾರ ಮಾಡಿದ್ದಾರೆ. ಡಾಕ್ಟರ್ ಕಿಟ್ಟಲ್ ಇರಲಿ, ಡಾಕ್ಟರ್ ಬರ್ನರ್ ಇರಲಿ, ಮ್ಯಾನರ್ ಇರಲಿ, ಇವರೆಲ್ಲ ತುಳು ಭಾಷೆಗೆ ತುಂಬ ಕೊಡುಗೆ. ಅದು ನಾವು ಹೇಳ್ತೇವೆ ಅವರು ಮತಾಂತರ, ಅದು ಒತ್ತಟ್ಟಿಗೆ ಇಡುವ. ಆದರೆ ಅವರಿಂದ ಇಂಗ್ಲಿಷ್ ಡಿಕ್ಷನರಿ, ತುಳುವಿನ ಡಿಕ್ಷನರಿ ಆಯಿತು, ತುಳುವಿನ ಪಾಠದಾನ ಆಯಿತು. ಮೊದಲಿಗರು ಅವರು, ಮೊದಲಿಗರು. ಇಲ್ಲಿ ಏನಾಯಿತು ಅಂತೇಳಿದರೆ, ನಾವು ಮಾತೃ ಪ್ರಧಾನ ಕುಟುಂಬ ಪದ್ಧತಿಯವರು ಅಂತ ಹೇಳಿದೆ, ಒಂದು ಮನೆಯಲ್ಲಿ 60-70 ಜನ ಈ ಮುಳಿ ಹುಲ್ಲು ಬೈ ಹುಲ್ಲು ಅಥವಾ ಈ ಹಂಚಿನಲ್ಲಿ ಒಂದು ದಂಬೆ ಓಡಿಲ್ಲ ಅಂತ ಉಂಟು ಯಾವುದು, ಅದು ಅದನ್ನು ಜೋಡಿಸಿ ಮಾಡುವುದು. ಅದು ಮೊದಲಿನ ಈ ಗ್ರಾಮೀಣ ಪದ್ಧತಿಯಲ್ಲಿ. ಅದರ ನಂತರ ಬಾಸೆಲ್ ಮಿಷನ್ ಅವರು ಬಂದ ನಂತರ ಈ ಹಂಚು ಪ್ರಾರಂಭ ಆದದ್ದು. ಆ ಅಷ್ಟವರೆಗೆ ಮನೆಯಲ್ಲಿ ಎಷ್ಟೇ ಸಿರಿವಂತರಿದ್ರು, 300-500 ಎಕರೆ ಭೂಮಿಯ ಒಡೆಯನಾಗಿದ್ರು, ಅವ ಅತ್ಯಂತ ಕಡು ಬರತನದಿಂದ ಬದುಕುವಂತ ಒಂದು ನಿಕೃಷ್ಟ ಸ್ಥಿತಿ. ಯಾಕೆ ಅಂತ ಹೇಳಿದ್ರೆ, ಮನೆತನ 60-70 ಜನ ಇದ್ದ ಮನೆಯಲ್ಲಿ ಹಿರಿಯ ಮುತ್ತೈದೆ, ಹಿರಿಯ ಹೆಂಗಸು, ಅದು ಮುತ್ತೈದೆ ಇರಲಿ ವಿಧವೇ ಇರಲಿ, ಹಿರಿಯ ಹೆಂಗಸು ಒಳಾಡಳಿತದ ಜವಾಬ್ದಾರಿ. ಓಕೆ. ಮನೆಯ ಗಂಡು ಸಂತತಿಯಲ್ಲಿ ಹಿರಿಯ ತಲೆಗೆ ಮುಂಡಾಸು ಕಟ್ಟಿಕೊಂಡು ಊರ ನ್ಯಾಯ ಚಾವಡಿಯಲ್ಲಿ ಮನೆತನದ ಮರ್ಯಾದೆಯನ್ನು ಅಗ್ರಮಾನ್ಯ ಸ್ಥಿತಿಯಲ್ಲಿ ನಿಲ್ಲಿಸಲಿಕ್ಕೆ ಎಲ್ಲ ದಿಕ್ಕಿನಲ್ಲಿ ಹೋಗಿ ಬಂದರೂ ಆಸ್ತಿ ಪರಭಾರೆಯ ಹಕ್ಕು ಗಂಡ ಸಿಗಲ್ಲ ಆ ಕಾಲದಲ್ಲಿ. ಖಂಡಿತ ಖಂಡಿತ. ಆದ್ರಿಂದ ಮಾತೃ ಸಂಸ್ಕೃತಿ, ಮಾತೃ ಸಂಸ್ಕೃತಿ. ಆದ್ರಿಂದಲೇ ತುಳುನಾಡಿನಲ್ಲಿ ಇಷ್ಟವರೆಗೆ ನಮ್ಮ ಆಸ್ತಿಗಳು ಹಾಗೆಯೇ ಕ್ಯಾಪಿಟಲ್ ಭದ್ರವಾಗಿ ಬಂದಿದೆ. ಒಂದು ವಿಷಯ ನಾವು ಖಂಡಿತ ಕಾಂಟ್ರಿಬ್ಯೂಷನ್. ಇವತ್ತು ಮಹಿಳೆಯರಿಗೆ ನಾವು ಮರ್ಯಾದೆ ಕೊಡುವುದಿಲ್ಲ ಅಂತ ಹೇಳ್ತಾರೆ, ತಪ್ಪದು ತಪ್ಪು ತಪ್ಪು. ತುಳುನಾಡಿನ ಮಟ್ಟಿಗೆ ತಪ್ಪು. ಶ್ರೇಷ್ಠವಾದಂತಹ ಗೌರವ ನಮ್ಮ ತಾಯಿಯಂದಿರಿಗೆ. ಖಂಡಿತ ಖಂಡಿತ. ಅಲ್ಲಿಂದ ನಾವು ಮಾತೃ ಪ್ರಧಾನ ಪದ್ಧತಿಯವರಾದ್ರಿಂದ ಒಂದೇ ಮನೆಯ ಒಳಗೆ ದೈವವನ್ನು ಒಂದು ಬದಿಯಲ್ಲಿ ಕೂಡು ಕುಟುಂಬ ಅಂತೇಳಿ ಸುತ್ತು ಮೊದಲಿನ ಸುತ್ತು ಪ್ರಾಕಾರ ಇದ್ದ ಸುತ್ತು ಪ್ರಾಂಗಣ ಇದ್ದ ಮನೆಯ ಒಳಗೆ ಇಷ್ಟು ಜನರು ಬದುಕ್ತಿದ್ರು. ಯಾವುದೇ ಒಂದು ಮನಕ್ಲೇಶ ಇಲ್ಲ, ಯಾವುದೇ ಸಣ್ಣ ಸಣ್ಣ ಕುಂದು ಕೊರತೆ ಇದ್ರು ಅದು ಆವಾಗಲೇ ಪರಿಹಾರ ಆಗ್ತಿತ್ತು. ಖಂಡಿತ ಖಂಡಿತ ಖಂಡಿತ. ಕಾರ್ತಿಂಗಳವರೆಗೆ ಈ ಕೊಯ್ಲಿಗೆ ಸಂಬಂಧಪಟ್ಟ ಅಂದ್ರೆ ನಾಟಿ ನಡುವ ನೇಜಿ ನಡುವ ಕೆಲಸ ಉಂಟಲ್ವಾ, ಕಾರ್ತಿಂಗಳವರೆಗೆ ನಡೆಯುತ್ತದೆ. ಈಗ ಆಲ್ಮೋಸ್ಟ್ ಈಗ ಅಂದ್ರೆ 2 ತಿಂಗಳು ಸೀಸನೇ ನಮ್ದು ಮುಂದೆ ಹೋಯ್ತು, ಮಳೆ ಬರುವುದು ತಡ ಆಯ್ತು. ಅದು ಮಳೆಯನ್ನು ಹೊಂದಿಕೊಂಡು ನಾವು ನೇಜಿ ಹಾಕುವುದು ಬೀಜ ಹಾಕುವುದಾಯ್ತು. ಮೊದಲು ಹಾಗಲ್ಲ, ನೀರು ಕಲಸಿದ ಇದು ನೀರು. ಹೌದು, ನೀರು ಅಂದ್ರೆ ನೀರು ಹಣೆ ಮರದಿಂದ ಏತದಿಂದ ನೀರನ್ನು ಹಾಯಿಸಿ ನಾವು ಬದುಕ್ತೀವಿ, ಇದು ಎಂತ ನೇಜಿ ಎಲ್ಲ ತಯಾರು ಮಾಡ್ತೀವಿ. ಅವಾಗ ಜನರು ಅಷ್ಟೇ ದೈಹಿಕವಾಗಿ ಸಾಮರ್ಥ್ಯದಿದ್ರು. ಒಂದು ಮನೆಯಲ್ಲಿ ಒಂದು ತಾಯಿ 24ರವರೆಗೆ ಹೆರ್ತಾ ಇದ್ರು. ಈಗ ಒಂದೇ ಮಗು, ಎರಡಕ್ಕೆ ಹೆಂಡತಿಯ ಅನುಮತಿ ಕೇಳಬೇಕಾಗ್ತದೆ. ಖಂಡಿತ ಖಂಡಿತ. ಅದಕ್ಕೂ ಕಾರಣ ಮಾವನ ಗಂಡನ ಪರ್ಮಿಷನ್ ತಕೋಬೇಕು. ಅವರ ಪರ್ಮಿಷನ್ ಅಲ್ಲ, ಹೆಂಡತಿಯದ್ದೇ ಪರ್ಮಿಷನ್ ತಕೊಳ್ಬೇಕು. ಖಂಡಿತ ಖಂಡಿತ. ಆಗ 24 ಹೆರಿಗೆ. ಈಗ ತಾಯಿಯ ಸೌಂದರ್ಯ ಹಾಳಾಗ್ತದೆ, ಇನ್ನೊಂದು ಮಗು ತಾಯಿಯ ಸೌಂದರ್ಯ ಹಾಳಾಗ್ತದೆ. ಮಗುವನ್ನು ಕೆಜಿ ಸ್ಕೂಲ್ ಹಾಕಬೇಕಾದ್ರೆ 2 ಲಕ್ಷ ರೂಪಾಯಿ ಖರ್ಚು ಮಾಡಬೇಕಾಗ್ತದೆ. ಆ ಡೆಲಿವರಿ ಹೊತ್ತಿನಲ್ಲಿ ಅದು ಖರ್ಚು ಮಾಡಬೇಕಾಗ್ತದೆ. ಏನೋ ಉಂಟು, ಇತಿಮಿತಿ ಉಂಟು. ಅದನ್ನು ನಾನು ಅದನ್ನು ವಾದ ಅಂತ ಹೇಳಿ ಮಾಡುದು. ಖಂಡಿತ ಖಂಡಿತ. ಬದಲಾವಣೆಯಲ್ಲಿ ಕೂಡು ಕುಟುಂಬದಲ್ಲಿ ದೊಡ್ಡ ಕುತ್ತಿಯಟ್ಟ ಅಂತ ಹೇಳ್ತೇವೆ ನಾವು. ಕುತ್ತಿಯಟ್ಟ ಅಂತ ಹೇಳಿದ್ರೆ ಅಟ್ಟ ಉಂಟಲ್ವಾ ಮೇಲೆ, ಈ ಅಡುಗೆ ಮನೆಯಲ್ಲಿ ಅದ್ರ ಮೇಲ್ ಚಾವಣಿ ಉಂಟಲ್ವಾ, ಅದು ದೊಡ್ಡ ಇದು ಉಪರಿಗೆ ಇರ್ತದೆ. ಆ ಉಪರಿಗೆ ಅಂತ ಹೇಳಿದ್ರೆ ಏನು, ಅಲ್ಲಿ ಫುಲ್ ಅಕ್ಕಿ ಮುಡಿ ತುಂಬಾ, ಅದು ಅಕ್ಕಿ ಮುಡಿ ಹೊಗೆ ಹೋಗ್ತದಲ್ಲ ಅಲ್ಲಿಂದ ಪ್ರಿಸರ್ವ್ ಆಗ್ತದೆ. ಅದು 3 ವರ್ಷ ಕಳೆದ್ರೂ ಅಕ್ಕಿ ಹಾಳಾಗುದಿಲ್ಲ.
ಈ ಹೊಗೆ ಹೋಗುವ ಕುತ್ತೆಟ್ಟು ಅಂತ ಹೇಳ್ತೇವೆ ನಾವು, ಹೊಗೆ ಅಟ್ಟ ಅಂತ ಹೇಳ್ತೇವೆ. ಅದಕ್ಕೆ ಅದು ಒಂದು ವೈಜ್ಞಾನಿಕವಾಗಿ ಕಾರಣವಾಗಿ ಪರಿಣಮಿಸಿದೆ, ಕಾರಣ ಉಂಟು. ಅದರಿಂದ ಅಲ್ಲಿ ಶೇಖರಿಸಿಟ್ಟಂತಹ ಅಕ್ಕಿ ಮುಡಿಗಳು ಮುಟ್ಟುವುದು ಯಾವ ವರ್ಷ ಹಾಳಾಗುವುದಿಲ್ಲ. ಆದರೆ ಈ 60 ಜನರ ದೊಡ್ಡ ಬೋಟ್ ಉಂಟಲ್ವ, ದೊಡ್ಡ ಒಂದು ಇದು ಎಂತ ಒಂದು ಸ್ಟೀಮರ್ ಅಂತ ಹೇಳ್ತೇವೆ, ಇಷ್ಟು ಜನರಿಗೆ ಉದರಂಭರಣ ಬೇಕಲ್ಲ. ಬೇರೆ ಹೊರಗಿಂದ ಇನ್ ನಿಮ್ಮ ಯಾವುದೇ ಫಾಸ್ಟ್ ಫುಡ್ ಅಂಗಡಿಯಲ್ಲಿ ಸಿಕ್ಕಿದಾಗ ಯಾವಾಗ ಇಲ್ಲ, ಹೌದು ಖಂಡಿತ. ಉದ್ಯೋಗ ಹೊರಗೆ ಇಲ್ಲ, ಇಲ್ಲ ಯಾವುದೇ ಪೇಟೆ ಪಟ್ಟಣ ಇಲ್ಲ, ಹೋಟೆಲ್ ಇಲ್ಲ, ಯಾವುದಿಲ್ಲ ಯಾವುದಿಲ್ಲ. ಹೋಟೆಲ್ ಅಂದ್ರೆ ಒಂದು ಸಣ್ಣ ಸಣ್ಣ ಅವಳಿಗಳು ಅಂತ ಹೇಳ್ತೀವಿ, ಗ್ರಾಮೀಣ ಪದ್ಧತಿಯಲ್ಲಿ ಮಾತ್ರ. ಖಂಡಿತ. ಮತ್ತೆ ಎಲ್ಲದಕ್ಕೆ ಉಣ್ಣುವ ತಿನ್ನುವ ಎರಡು ಮುಡಿಯಲ್ಲಿ ಮೂರು ಮುಡಿ ಅಕ್ಕಿ ಉಂಟಲ್ವಾ, ಒಂದೇ ದಿನಕ್ಕೆ ಖರ್ಚಾಗುವಂತ ಪಂಚಾಯತಿ. ಆವಾಗ ಆಟಿ ತಿಂಗಳಲ್ಲಿ ಪುನರ್ವಸು ಪುಷ್ಯ ಎರಡು ನಕ್ಷತ್ರಗಳ ಮಳೆ ಉಂಟಲ್ವ, ಅದು ಬಹಳ ಬಹಳ ಮುಸಲಧಾರೆಯಾಗಿ ಒನಕೆ ತೋರದಷ್ಟು ಹನಿ. ಈ ನಮ್ಮಲ್ಲಿ ಒಂದು ಗಾದೆ ಉಂಟು, ಈ ಪುಷ್ಯ ಪುನರ್ವಸು ಬರ್ಸೋಗು, ಪುಷ್ಯ ಮಲ್ಲ ಪುರುಷ ಎಲ್ಲಿ ಪುರುಷ ಬರ್ಸೋಗು, ಪುನಪಿದೈದಿವರೆ ಬಿಡಂತ ಹೆಣ ಹೊರಗಿಡ್ಲಿಕ್ಕೆ ಬಿಡುದಿಲ್ಲ ಅಷ್ಟು ಇದು. ಅದು ನಿರಂತರವಾಗಿ ಈ ಎರಡು ನಕ್ಷತ್ರ, ಈ ಸತಿ ಈ ನಕ್ಷತ್ರ ಮಳೆಯೇ ಬರಲಿಲ್ಲ, ಹರಿದ್ರ ಬಂತು ಅದರ ಅಂತ ನಿಂತು. ಇನ್ನು ಇನ್ನು ಬರ್ತದೆ, ನವೆಂಬರ್ ಅಕ್ಕೈದವರೆಗೆ ಮಳೆ ಬರ್ತದೆ, ಆದ್ರೆ ಈ ಹೊತ್ತಿನಲ್ಲಿ ಇಲ್ಲ. ಇದು ಎರಡು ನಕ್ಷತ್ರ ಬಹಳಷ್ಟು ಮಳೆ ಬರಬೇಕಿತ್ತು. ಆ ಮಳೆಯ ಒಂದು ಆ ಸೆಳೆತ ಹೇಗಂತ ಹೇಳಿದ್ರೆ, ಅಣ್ಣ ಮತ್ತೆ ತಮ್ಮ, ಈ ಪುನರ್ವಸು ಮತ್ತು ಪುಷ್ಯ, ಅಣ್ಣ ಮತ್ತು ತಮ್ಮ ಒಂದು ಎರಡು ಚಾಲೆಂಜ್ ಹಾಕಿ ಅಂದ್ರೆ ಪಂತ ಹಾಕಿ ಹೋಗುದು. ಈ ಎರಡು ಮಳೆ ಸೆಳೆತದಲ್ಲಿ ಗಾಳಿಯಲ್ಲಿ ಈ ಅಡಿಕೆ ಮರದ ತುದಿಯನ್ನು ನೋಡಿಕೊಂಡು ಹೋಗುದಂದ್ರೆ ಅದು ಹಾರಿಸಿಕೊಂಡು ಹೋಗುದು ಖಂಡಿತ. ಅದು ಅಣ್ಣ ಹಾಗಾದ್ರೆ ತಮ್ಮ ಈ ಮುಂಡಿಗೆ ಅಂತ ಹೇಳಿ ಉಂಟು, ನಾವು ಈ ಮೂಡೆ ಎಲ್ಲ ಮಾಡ್ಲಿಕ್ಕೆ ಕವರ್ ಮಾಡ್ತೇವಲ್ಲ ಮುಂಡಿಗೆ ಅಂತ, ಕೇದಿಗೆಯ ಕಾಟ ಅದು, ಆ ಮುಂಡಿಗೆ ಮರದ ಬೇರನ್ನು ಸೆಳೆತದಲ್ಲಿ ಹಾರಿಸಿಕೊಂಡು ಹೋಗುದು. ಅಂತ ಮಳೆ ಅದು, ಆ ಮಳೆಗೆ ಏನು ಅಂತ ಹೇಳ್ತಾರೆ ನಿಮ್ಗೆ, ನಾವು ಪ್ರತ್ಯಕ್ಷ ಕಂಡದ್ದು, ನನಗೆ ಈಗ 72 ವರ್ಷ ಪ್ರಾಯ, ನಾವು ಪ್ರತ್ಯಕ್ಷ ಕಂಡದ್ದು. ಜಡಿ ಮಳೆಯಲ್ಲಿ ಎಂತ ಮನೆ ಆದರೂ ಕೂಡ ಅಲ್ಲಿ ನೀರು ಕೆಳಗಿಂದ ಬುಗ್ಗೆ ಬುಗ್ಗೆ ಆಗಿ ನೀರು ಮೇಲೆ ಹಾರುವಂತಹ ಸಂದರ್ಭ, ಬದುಕುದಾಗಿ ಮಲಗಬೇಕಲ್ಲ, ಅದ್ರ ಮೇಲೆ ಬೈಹುಲ್ಲು ಹಾಕಿ, ಅದ್ರ ಮೇಲೆ ನಮ್ಮ ಸೋಗೆಯಿಂದ ಹೇಳಿದಂತ ನಾವು ಮಡಲ್ ಅಂತ ಹೇಳ್ತೇವೆ, ಆ ಮಡಲ್ ಹಾಕಿ ಅದ್ರ ಮೇಲೆ ಚಾಪೆ ಹಾಕಿ, ಅದ್ರ ಮಧ್ಯದಲ್ಲಿ ಬಾಣಂತನ, ಅದ್ರ ಮಧ್ಯದಲ್ಲಿ ರೋಗಿಗಳು. ಈ ಹೊಳೆಯ ಬದಿಯಲ್ಲಿ ಕಲ್ಯಾಣಪುರ ಇರ್ಲಿ ನಮ್ಮ ಉದ್ಯಾವರ ಇರ್ಲಿ, ಅಷ್ಟೊಂದು ಕಟ್ಟು ಪಾಡಿನ ಸಮಸ್ಯೆಗಳು ಈ ಒಂದು ದಿನಗಳಲ್ಲಿ ಉಂಟಾಗ್ತಿತ್ತು ಆ ಕಾಲದಲ್ಲಿ. ಅದು ಕೂಡ ನಿರಂತರ ಮಳೆ. ನಿಮ್ಗೆ ಇಷ್ಟು ಈಗಿನ ಹಾಗೆ ವಾಹನ ವ್ಯವಸ್ಥೆ ಇಲ್ಲ, ಈಗ ಬೇಕಿದ್ದ ಹಾಗೆ ಟ್ಯಾಬ್ಲೆಟ್, ಫೋನು, ವಾಟ್ಸಪ್ ಎಂತೆಲ್ಲ ಉಂಟು. ಅವಾಗ ಏನೂ ಇಲ್ಲ, ಏನೂ ಇಲ್ಲದ ಕಾಲದಲ್ಲಿ ರಾತ್ರಿ ಮಲಗುವಾಗ ಎಲ್ಲರೂ ಬಹಳ ಸಂತೋಷದಲ್ಲಿ ಮಲಗ್ತಾರೆ ಹೊಳೆ ಬದಿಯಲ್ಲಿ, ಕಲ್ಯಾಣಪುರ ಇರಲಿ ಉದ್ಯಾವರ ಇರಲಿ. ಬೆಳಿಗ್ಗೆ ನೋಡುವಾಗ ಅದು ಮ್ಯಾಜಿಕ್ನ ನಮೂನೆ, ಹೊಳೆ ಬಂದು ಬಾಯಿತು, ನೀರು ಏರಿ ಆಯಿತು, ಗಂಡು ಸಂತಾನ ಮಾತ್ರ ಉಯಿಸಿಕೊಂಡು ಹೋಗಬಹುದು. ಹೌದು, ಮನೆಯೊಳಗೆ ಬಾಣಂತಿಯರಿದ್ದಾರೆ, ಮನೆಯೊಳಗೆ ಸಖತ್ ಕಾಯಿಲೆಯ ಮುದುಕಿಯರಿದ್ದಾರೆ, ಏನು ಮಾಡುವುದು. ಹೌದು, ಅಲ್ಲಿಂದ ದೋಣಿ ತಂದು ಅದನ್ನು ಸಾಗಿಸುವುದು ಅಂದ್ರೆ ಬಹಳ ಶೋಚನೀಯವಾದಂತ ಬದುಕು ಪರಿಸ್ಥಿತಿ. ಖಂಡಿತ ಖಂಡಿತ. ಆಟಿ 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 ಆಟಿ, ಆಷಾಢದ ದಿನಗಳು ಅವತ್ತಿನದ್ದು. ಆಟಿ ಒಂಜಿ ದಿನ ಅಂತ ಹೇಳಿದ್ರೆ ಆಟಿಯ ಕಷ್ಟದ ದಿನಗಳು ಅಂತೇಳಿ. ಓಹೋ, ದರಿದ್ರ ತಿಂಗಳಂತ ಹೇಳುದಿಲ್ಲ ನಾನು, ಆದ್ರೆ ಕಡು ಕಷ್ಟದ ದಿನ, ಕಡು ಕಷ್ಟದ ದಿನ. ಯಾಕೆ, ಹೊರಗಿಂದ ಏನೂ ಇಲ್ಲ. ಈ ಬದುಕಿನಲ್ಲಿ ಪ್ರತಿ ವರ್ಷ ಆಷಾಢ ದಿನಗಳು ಬಂದ್ರೆ ದೊಡ್ಡ ಸವಾಲಿನ ದಿನಗಳು, ದೊಡ್ಡ ಸವಾಲು. ಊಟಕ್ಕೆ ಏನು ಮಾಡುವುದು, ಖಂಡಿತ. ಏನು, ಅದು ಮಾತ್ರ ಅಲ್ಲ, ಈ ಎಂತ ಶೀತೋಷ್ಣ ಮನೆ, ನಮ್ಮ ಅಂಗಾಂಗದ ಶೀತೋಷ್ಣಗಳನ್ನು ಕಾಯುವುದು ಒಂದು ಸಮಸ್ಯೆ. ಖಂಡಿತ, ಬಹಳ ಕೆಳಿ ಆಗ್ತದೆ. ಒಳಗೆ ಒಳಗಿಂದನ್ನು ನಾವು ತಹಬಂದಿಗೆ ಇಟ್ಕೊಳ್ಬೇಕಲ್ಲ, ಒಳಗಿನ ಉಷ್ಣತೆ, ಉಷ್ಣತೆಯಲ್ಲಿ ದೇಹದ ಒಳಗಿನ ತಾಪಮಾನವು ಸರಿ ಇರ್ಬೇಕಲ್ಲ. ಅದಕ್ಕಾಗಿ ನಮ್ಮ ಹಿರಿಯರು ತ್ವಜಂಕ ಅಂತ ಹೇಳ್ತೇವೆ ನಾವು, ತ್ವಜಂಕ ಅಂತ. ಅದ್ರ ಸೊಪ್ಪು ತಂದ್ರು, ಅದನ್ನೊಂದು ಚಟ್ನಿ ಮಾಡಿದ್ರು, ಗುಜ್ಜಿ ಅಂತ. ಹಲಸಿನ ಹಣ್ಣು ಉಂಟಲ್ವಾ, ಕಡೆ ಕಡೆಗೆ ಸಿಕ್ಕುವ ಹಲಸಿನ ಹಣ್ಣು ಇದ್ರೆ ಎಲ್ಲ ಜನರು ಅದನ್ನೇ ತಿನ್ನೋದು, ಊಟಕ್ಕೆ ಇಲ್ಲ. ಒಂದಿಷ್ಟು ಗಂಜಿ ತಿಳಿ ಹಾಕಿದ್ರೆ ಅದೇ ಪರಮ ಇದು ಸುಖ. ಒಂದು ನೋಡಿ, ಒಂದು ಗ್ರಾಮದಲ್ಲಿ 10 ಜನ ಉಳ್ಳವರು ಇರಬಹುದು, ಮತ್ತೆಲ್ಲರೂ ದುಡಿದುಣ್ಣುವ ಜನ. ಖಂಡಿತ ಖಂಡಿತ, ಎಲ್ಲರಿಗೂ ಕಷ್ಟ ಕಾರ್ಪಣ್ಯಗಳ ಸರಮಾಲೆಗಳು. ಈಗ ಎಲ್ಲಿವರೆಗೆ ಅಂತ ಹೇಳಿದ್ರೆ, ನೀವು ಮೀನುಗಾರರ ಸಮಸ್ಯೆಯನ್ನು ತೆಗೆದುಕೊಂಡ್ರು,
ಮಲ್ಪೆ ಅಲ್ಲಿ ಈಗ ನೋಡಿ ಯಾಂತ್ರೀಕೃತವಾದ ಬೋಟ್ಗಳು 3-5 ಕಿಲೋಮೀಟರ್. ಕೇರಳದವರು ಇಲ್ಲಿ ಬಂದು ಇಲ್ಲಿ ಅವ್ರ ಮೊಗವೀರಿ ಕಲಿಸಿದ್ದು. ಇಲ್ಲಿಯವರು ಅಷ್ಟು ಪಂಡಿತರಲ್ಲ. ಆ ಹೊತ್ತಿನಲ್ಲಿ ಡೀಪ್ ಸೀ ಫಿಶಿಂಗ್ ಉಂಟಲ್ವಾ, ಅದು ಆಳ ಸಮುದ್ರದ ಮೀನುಗಾರಿಕೆ, ಅಲ್ಲಿಂದ ಬಂದದ್ದೆಲ್ಲ. ನೋಡುವಾಗ ಹೋದ್ರು ಅವರು 15 ದಿವಸದಲ್ಲಿ ದೊಡ್ಡ ರಾಶಿ ಹಿಡ್ಕೊಂಡು ಬಂದ್ರು. ಈಗ ನಡೀತದೆ, ಆವಾಗ 3 ತಿಂಗಳು ಮೀನುಗಾರಿಕೆ ಹೋಗ್ಲಿಕ್ಕಿಲ್ಲ. ಹೋದ್ರೆ ಅವರ ಭವನ ಅದು ಶೋಚನೀಯ. ಹೆಣವನ್ನೇ ಹೆಣವೂ ಸಿಕ್ಕುದಿಲ್ಲ. ಅಂತ ಕಷ್ಟ ಕಾಲ ಇತ್ತು. ಆವಾಗ ಬದುಕಿಗೊಂದು ದಾರಿ ಬೇಕಲ್ಲ. ಈ ಕೆಸುವಿನ ಎಲೆ ಉಂಟಲ್ಲ ಸಣ್ಣದು, ಅದನ್ನು ತೇಟ್ಲ ಅಂತ ಹೇಳ್ತೇನೆ. ಅದನ್ನು ಬಿಗಿದು ಗಂಟೆ ಹಾಕಿದ್ರು, ಅದಕ್ಕೆ ಹಲಸಿನ ಹಣ್ಣಿನ ಬೀಜ ಹಾಕಿದ್ರು, ಒಳ್ಳೆ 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 ತಿನ್ಲಿಕ್ಕೂ ರುಚಿ, ಮಸಾಲೆ ಹಾಕಿ ತಿನ್ಲಿಕ್ಕೂ ರುಚಿ. ಅದರ ಪದಾರ್ಥ, ಈ ನುಗ್ಗೆ ಸೊಪ್ಪಿನ ಪದಾರ್ಥ, ಈ ತಿಮರೆ ಅಂತೇಳಿ ಒಂದುಂಟು ಚಟ್ನಿ, ಆ ತಿಮರೆ ಚಟ್ನಿ ಅಂದ್ರೆ ಇದರಲ್ಲಿ ಎಲ್ಲ ಬೇರೆ ಬೇರೆ ಕೆಲಸದಲ್ಲಿ. ಸೊಂಟ ನೋವಿಗೊಂದು ಮಾತು ಮದ್ದು, ಗಂಟು ನೋವಿಗೊಂದು ಮದ್ದು, ಬೆನ್ನು ನೋವಿಗೊಂದು ಮದ್ದು. ಈ ಈ ಆ ಗ್ರಾಮೀಣವಾಗಿ ಸಿಕ್ಕುವಂತಹ ವಸ್ತುಗಳನ್ನು ಏನು ತಂದು ನಮ್ಮ ಹಿರಿಯರು ಅದನ್ನು ಅಡುಗೆ ಮಾಡಿ ಎಲ್ರಿಗೂ ಬಡಿಸಿದ್ರು, ಅದರಲ್ಲಿ ಎಲ್ಲವೂ ಔಷಧೀಯವಾದಂತಹ ಗಿಡಗಳೇ. ಖಂಡಿತ ಖಂಡಿತ, ಆರೋಗ್ಯಕ್ಕೆ ಆತ್ಮಸ್ಥೈರ್ಯಕ್ಕೆ ಬೇಕಾದ ಎಲ್ಲರೂ ಕೂಡ. ಒಂದು ದೇಹದ ಶೀತೋಷ್ಣವನ್ನು ಕಾಯಲಿಕ್ಕೆ ಒಂದು, ಎರಡನೇದಾಗಿ ಹೊಟ್ಟೆ ತುಂಬಲಿಕ್ಕೂ ಬೇಕಲ್ಲ. ಓಕೆ ಖಂಡಿತ, ಆಹಾರವಾಯ್ತು ಆಹಾರ. ಮೂರನೇದಾಗಿ ಅದು ಔಷಧೀಯ ಗುಣಗಳನ್ನು. ಖಂಡಿತ ಖಂಡಿತ. ನಿಮ್ಗೆ ಉದಾಹರಣೆಗೆ ಹೇಳಬೇಕಿದ್ರೆ ಮೆಂತೆ ಅಂತೇಳಿ ಉಂಟು, ಮೆತ್ತೆ ಅಂತ ಹೇಳ್ತೇನೆ. ಮೆಂತೆ ಮೆಂತೆಯನ್ನು ಋತುಮತಿಯಾದ ಹೆಣ್ಣು ಮಗಳಿಗೆ ಈ ಪಜ್ಜಿ ಕಡೆ ಕೊರ್ತೀನಿ ಅಂತ ಹೇಳ್ತೇನೆ. ಪಜ್ಜಿ ಕಡೆ ಅಂದ್ರೆ ಅದಕ್ಕೆ ಕೆಲವೆಲ್ಲ ಸಾಮಗ್ರಿಗಳನ್ನು ಹಾಕ್ತಾರೆ, ಮೆಂತೆ, ಓಮ, ಜೀರಿಗೆ ಇದೆಲ್ಲ ಹಾಕ್ತಾರೆ. ಆ ಪಜ್ಜಿ ಕಡೆದು ಕೊಟ್ಟು ಅವಳ ದೈಹಿಕವಾಗಿ ಒಬ್ಬ ಗಂಡಾಗಲಿ ಹೆಣ್ಣಾಗಲಿ ಅವರು ದೊಡ್ಡವರಾಗುವುದಂತ ಉಂಟು. ಗಂಡಿಗೆ ವೀರ್ಯ ಉತ್ಪಾದನೆ, ಹೆಣ್ಣಿಗೆ ಅವಳು ಪ್ರಕೃತಿ. ಆವಾಗ ಪ್ರೌಢಾವಸ್ಥೆಗೆ ಬಂದ ಕೂಡಲೇ ಅವರಿಗೆ ಕೆಲವು ದಿನ ಆ ಹೆಣ್ಣು ಮಗಳನ್ನು ಒಳಗೆ ಕೂರಿಸಿ ಅವಳನ್ನು ಈ ಎಲ್ಲ ಮೆಂತೆ ಇದನ್ನೆಲ್ಲ ಕಡಿದು ಕೊಡ್ತಿದ್ರು. ಮತ್ತೆ ಅಗತ್ಯ ಪೌಷ್ಟಿಕಾಂಶಗಳನ್ನ ಇದು ಕೊಡ್ತಾ, ಮೆಂತೆಯಲ್ಲಿ ಮೆಂತೆಯ ಗಂಜಿ ಮಾಡಿ ಕೊಡ್ತಿದ್ರು, ಮೆಂತೆಯ ಉಂಡೆ ಮಾಡಿ ಕೊಡ್ತಿದ್ರು. ಈ ಮೆಂತೆ ಅಂತ ಹೇಳುದು, ನೀವು 48 ದಿನ ಒಂದು ಚಿಟಿಕೆ ಮೆಂತೆಯನ್ನು ಮೊದಲ ದಿವಸ ನೀರಿನಲ್ಲಿ ಹಾಕಿ ಮರು ದಿವಸ ಅದನ್ನು ಹೀಗೆ ಸ್ವೀಕಾರ ಮಾಡಿ, ನಿಮ್ಗೆ ಮೆಂತೆ ಹಾಗೆ ಚಿನ್ನದ ಬಣ್ಣ ಬರ್ತದೆ. ಖಂಡಿತ ಸರ್, ಖಂಡಿತ ಖಂಡಿತ ಮಾಡಬೇಕು. ಹೌದು ಹೌದು, ನಿರಂತರ ಮಾಡಬೇಕು ಮಾಡಬೇಕು. ಆ ಎಲ್ಲ ದೈಹಿಕವಾಗಿ ಮಾನಸಿಕವಾಗಿ ಮತ್ತೆ ಅವರನ್ನು ಒಂದು ನಾನು ಬಲವಂತನಿದ್ದೇನೆ ಅನ್ನುವಂತಹ ಮಾನಸಿಕ ಸ್ಥೈರ್ಯವನ್ನು ಈ ಆಟಿಯಲ್ಲಿ ಕೊಡಬೇಕಿದ್ರು. ಇದೆಲ್ಲವನ್ನು ಮಾಡ್ತಿದ್ರು. ಖಂಡಿತ ಖಂಡಿತ ಇದೆಲ್ಲವನ್ನು ಮಾಡ್ತಿದ್ರು. ಹಾಗಾಗಿ ಆಟಿ ನಮ್ಮ ಬುದ್ಧಿಜೀವಿಗಳು 10-15-20-18 ವರ್ಷದ ಮೊದಲು ಆಟಿ ಒಂದಿನ ಮಾಡುವ ಎಂತದ ಆಟಿ ಒಂದಿನ. ಇವತ್ತಿನ ಸಂಭ್ರಮ ಅಲ್ಲ, ಇವತ್ತು ಕೋಳಿ ರೊಟ್ಟಿವರೆಗೂ ಬಂದಿದೆ ಆಟಿ ಅಂತ ಹೇಳಿ. ನಾನು ಎಷ್ಟೋ ಕಡೆ ಹೇಳ್ತಾ ಇದ್ದೇನೆ ನೋಡಿ, ಫ್ಯಾಷನ್ ಪ್ಯಾರೇಡ್ ಅಲ್ಲ ಓಕೆ ಆಟಿ ಅಂತ ಹೇಳುದು. ಫ್ಯಾಷನ್ ಪ್ಯಾರೇಡ್ ಅಲ್ಲ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಬೇಕಂತಹ ಎಂತ ಉಡುಗೆ ತೊಡುಗೆಯಲ್ಲಿ ಎಂತ ಒಬ್ಬರನ್ನೊಬ್ರು ಒಂದು ರೀತಿಯಲ್ಲಿ ಪೈಪೋಟಿ ಮಾಡಿಕೊಂಡು ಬರೋದು. ಅವಾಗ ಹಾಗಲ್ಲ, ಒಂದು ಕೌಪಿನ ಅಂತ ಹೇಳಿದ್ರೆ ಅವನು ಕೌಪಿನ ಮಾತ್ರ ಇದ್ದದ್ದು. ಹೌದು ಹೌದು, ಚೌಕ ಚೌಕದ ಅರಿವೆ ಅಂತ ಹೇಳ್ತೇವೆ ನಾವು. ಕೌಪಿನದಲ್ಲಿ 3-6 ಮೈಲ್ ತಿರುಗಿ ಬರ್ತಾನೆ, ಏನು ದಾಕ್ಷಿಣ್ಯ. ಖಂಡಿತ ಖಂಡಿತ ಖಂಡಿತ. ಅದು ಕೂಡ ನಮ್ಮಲ್ಲಿ ಯಜಮಾನರುಗಳಿಗೆ ಅವರನ್ನು ಮತ್ತೊಬ್ರು ಪ್ರಶ್ನೆ ಮಾಡ್ಲಿಕ್ಕಿಲ್ಲ. ಅಂತಹ ಒಂದು ಸ್ಥಿತಿ ನಮ್ಮಲ್ಲಿ ಇತ್ತು. ಮತ್ತೆ ಕೂಡು ಕುಟುಂಬಕ್ಕೊಂದು ನೀತಿ ಇತ್ತು, ಎಲ್ಲರೂ ಮಾತಾಡ್ಲಿಕ್ಕಿಲ್ಲ. ಇಡೀ ಆ ಎಲ್ಲ ಸಂಸ್ಕೃತಿಗಳನ್ನ ಒಂದು ಸ್ಮರಣೆ ಮಾಡತಕ್ಕಂಥದ್ದು ವಿಶೇಷ ಅಂತ. ಇವತ್ತಿನ ಆಟಿ ಆಚರಣೆ ಏನಂತ ಹೇಳಿದ್ರೆ, ಅವತ್ತು ನಾವು ಹೇಗಿದ್ದೆವು, ಇವತ್ತು ಬದಲಾದ ಈ ಜೀವನ ಪದ್ಧತಿಯಲ್ಲಿ ಮಕ್ಕಳಿಗೆ ಏನು ಗೊತ್ತಿಲ್ಲ, ಅದನ್ನ ಸರಿಯಾಗಿ ತಿಳಿಯಬಡಿಸಬೇಕು. ಅವತ್ತಿನ ನಮ್ಮ ಜನಪದ ಕಲೆಗಳಾಗಿರ್ಬೋದು, ಅವತ್ತಿನ ಬದುಕಿನ ರೀತಿ ಆಗಿರ್ಬೋದು, ಒಳ್ಳೆಯ ಒಂದು ಕೆಲಸ ಅಂತ ಹೇಳಿದ್ರೆ, ಇವತ್ತು ಎಷ್ಟೋ ಕಡೆ ಒಂದು ಕ್ರಿಶ್ಚಿಯನ್ ಸೊಸೈಟಿ ಅವರು ಶುರು ಮಾಡಿದ್ರು, ನಾಟಿ ಕೆಲಸ ಮಾಡ್ತಾರೆ. ಹಡಿಲು ಬಿದ್ದ ಖಂಡಿತ ಜಾಗದಲ್ಲಿ 10-1/2 ಎಕರೆ ಜಾಗವನ್ನು ಇವರು ಕೃಷಿ ಮಾಡ್ತಾರೆ. ವಾಲಂಟರಿ, ಇವರು ಸ್ವಯಂ ಸ್ಫೂರ್ತಿಯಿಂದ ಹೋಗಿ ಕೃಷಿ ಮಾಡ್ತಾರೆ. ತುಂಬಾ ಮೆಚ್ಚತಕ್ಕಂತ ಕೆಲಸ. ಖಂಡಿತ ಖಂಡಿತ. ಯಾಕೆ ಕಾಲೇಜು ಲೆವೆಲ್ನಲ್ಲಿ ಪ್ರೌಢ ವಿದ್ಯಾಭ್ಯಾಸ ಮಾಡುವಂತ ಮಕ್ಕಳಿಗೂ ಇಲ್ಲಿ ಮಾಡ್ತಾರೆ, ಮನೆಯಲ್ಲಿ ಮಾಡುವುದಿಲ್ಲ. ಖಂಡಿತ ಬಗ್ಗಿ ನಾವು ನೆಡಬೇಕು. ಅದೊಂದು ನಿಜವಾಗಿ ಸ್ಫೂರ್ತಿದಾಯಕವಾದಂತ ಕೆಲಸ. ಮತ್ತೆ ನಾನು ಹೇಳುವುದಂತ ಹೇಳಿದ್ರೆ, ನೀವು ಈ ಆಟಿಯಲ್ಲಿ ಸಂಭ್ರಮ ಮಾಡಿ ಒಂದು ಡಿನ್ನರ್ ಪಾರ್ಟಿ ಮಾಡಬೇಡಿ. ಇದನ್ನು ಮೇಜವಾನಿ, ಇದನ್ನ ಕಲಿಬೇಕು ನಾವು. ಇದರಿಂದ ಸಾಕಷ್ಟು ಈವಾಗ ನಾವು ಅಲ್ಲಲ್ಲಿ ಹೋಗಿ ಇದನ್ನೇ
ಮಂಡ್ಯ ಬರೆದ ಹಾಗೆ ನಾವು ನಮ್ಮ ಭಾಷಣಗಳಲ್ಲಿ ಇದನ್ನೇ ಈ ಇಂಟರ್ವ್ಯೂಗಳಲ್ಲಿ ಇದನ್ನೇ ಮಾತಾಡೋದು. ಯಾಕೆ ಅಂತ ಹೇಳಿದ್ರೆ ಈಗ ಅಲ್ಲಲ್ಲಿ ಅಲ್ಲಲ್ಲಿ ಯುವಕ ಮಂಡಳಿಗಳಿರಲಿ, ಪ್ರಗತಿಪರವಂತ ಧೋರಣೆ ಇದ್ದ ಮಹಿಳಾ ಮಂಡಳಿಗಳಿರಲಿ, ಶಾಲೆ ಕಾಲೇಜುಗಳಿರಲಿ, ಮಕ್ಕಳನ್ನು ಒಂದು 50 ಮಕ್ಕಳ ಮೊನ್ನೆ ವಿದೇಶಿಯರು ಬಂದು ಆ ನಾಟಿ ಕೆಲಸದಲ್ಲಿ ಭಾಗವಹಿಸಿದ್ರು. ಖಂಡಿತ ಈ ಜಿಲ್ಲೆಯಲ್ಲಿ ಅದನ್ನು ಮಾಡಿದ್ರೆ ಕನಿಷ್ಠ ಅದರಲ್ಲಿ ಆದಾಯ ಎಷ್ಟು ಇದೆಲ್ಲ ನೋಡಿ. ಅವ ನನ್ನ ಅಳಿಯ ಒಂದು ಸಂಸ್ಥೆಯಲ್ಲಿ ಇವತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಅವ ಬೇರೆಯವರ ಗದ್ದೆಯನ್ನು ತೆಗೆದುಕೊಂಡು ಒಂದು 2 ಎಕರೆ ನಾಟಿ ಮಾಡಿದ. ಖಂಡಿತ ಅದರಲ್ಲಿ ಲಾಭ ನಷ್ಟದ ಪ್ರಶ್ನೆ ಅಲ್ಲ. ಖಂಡಿತ ಖಂಡಿತ ನಮ್ಮ ಹಿರಿಯರು ನಮ್ಮ ನಿಮ್ಮ ಮೈಯಲ್ಲಿ ಕೃಷಿ ಸಂಸ್ಕೃತಿಯನ್ನ ಉಳಿಸಿಕೊಳ್ಳೋದಕ್ಕೆ ಪೂರಕವಾದಂತ ಒಂದು ದೊಡ್ಡ ಕಸಬು. ಪಂಚವರ್ಣದ ನಾಗನಡೆಯ ಪುಣ್ಯಭೂಮಿ ಇದು. ಖಂಡಿತ ಇಲ್ಲಿ ನಾಗದೇವರು ನಮಗೆ ಮುಖ್ಯ. ಎಸ್ ಸರ್, ಪಂಚವರ್ಣ ಅಂತ ಹೇಳಿದ್ರೆ 5 ವರ್ಣಗಳು ಜಾತಿಗಳು ಬರ್ತವೆ. ಮುಂಡಾಳ ಇಲ್ಲಿ ಇಲ್ಲಿಯ ಜಾತಿಗಳು ಬಂಟ ಬಿಲ್ಲವ ಮೊಗವೀರ ಮುಂಡಾಲ ಕೊರಗ 5 ಮತ್ತೆ ಎಲ್ಲ ತುಳುವರೆ ಅದರ ಮಧ್ಯದಲ್ಲಿ ಸೇರಿ ಹೋಗ್ತಾರೆ. ಖಂಡಿತ ಸರ್, ನಾವು ನಮ್ಮ ಚರ್ಚೆಯನ್ನು ಮುಂದುವರಿಸೋಣ, ಒಂದು ಸಣ್ಣ ವಿರಾಮವನ್ನು ತೆಗೆದುಕೊಳ್ಳೋಣ. ಒಳ್ಳೆಯದು. ವೀಕ್ಷಕರೇ, ಆಟಿ ಡೊಂಜಿ ಸಂಭ್ರಮ ವಿಶೇಷ ಕಾರ್ಯಕ್ರಮದಲ್ಲಿ ಆಷಾಢ ಅಂದ್ರೇನು, ಆಷಾಢದಲ್ಲಿ ಯಾವ ರೀತಿ ನಮ್ಮ ಪೂರ್ವಿಕರು ಜೀವನವನ್ನು ಮಾಡ್ತಾಯಿದ್ರು, ಯಾವೆಲ್ಲ ಸಂಭ್ರಮವನ್ನು ಯಾಕೆ ಮಾಡ್ತಾಯಿದ್ರು ಅನ್ನೋದು ಭಾಳ ಮುಖ್ಯವಾಗಿ ಇದೆಲ್ಲವುಗಳನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ಮತ್ತು ಇವತ್ತು ಯಾಕೆ ಆಟಿ ಡೊಂಜಿ ದಿನವನ್ನು ಆಚರಣೆ ಮಾಡಬೇಕು, ಅದನ್ನು ಆಚರಣೆ ಮಾಡಬೇಕಾದ್ರೆ ಯಾವ ಎಲ್ಲ ಕಾರಣಗಳನ್ನು ಮುಂದಿಟ್ಕೋಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿ ಇದರ ವಿಶೇಷತೆ ಇನ್ನೂ ಕೂಡ ಸಾಕಷ್ಟು ಮಾತಾಡಲಿಕ್ಕಿದೆ. ಅದಕ್ಕೆಲ್ಲವನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ, ಅದೆಲ್ಲದರ ಬಗ್ಗೆ ವಿಶ್ಲೇಷಣೆ ಮಾಡುವ ಪ್ರಯತ್ನ ಮಾಡೋಣ. ಅದಕ್ಕಿಂತ ಮೊದಲಿಗೆ ತೆಗೆದುಕೊಳ್ಳೋಣ ಒಂದು ಪುಟ್ಟ ವಿರಾಮ. ಅಟಿಡುಂಜಿ ಸಂಭ್ರಮ ವಿಶೇಷ ಕಾರ್ಯಕ್ರಮದಲ್ಲಿ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ಸರ್, ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಸ್ವಾಗತ ತಮಗೆ. ವೀಕ್ಷಕರೇ, ಅಟಿಡುಂಜಿ ಕಾರ್ಯಕ್ರಮದಲ್ಲಿ ನಾವು ಆಟಿ ಏನು, ಆಷಾಢ ದಿನಗಳಲ್ಲಿ ಯಾವೆಲ್ಲ ಕಷ್ಟಗಳನ್ನು ಹಿಂದಿನ ದಿನಗಳಲ್ಲಿ ನಮ್ಮ ಪೂರ್ವಿಕರು ಅನುಭವಿಸ್ತಾ ಇದ್ರು, ಮತ್ತು ಅದಕ್ಕೆ ಪರಿಣಾಮಕಾರಿಯಾಗಿ ತಾವು ಬದುಕುವುದಕ್ಕಾಗಿ, ತಮಗೆ ಬೇಕಾದ ವಿಶ್ವಾಸವನ್ನು ಗಳಿಸಿಕೊಳ್ಳುವುದಕ್ಕಾಗಿ, ಭರವಸೆಯನ್ನು ಗಳಿಸಿಕೊಳ್ಳುವುದಕ್ಕಾಗಿ ಏನೆಲ್ಲ ಸಂಸ್ಕೃತಿ ಪರಂಪರೆಯನ್ನು ನಂಬಿದ್ರು, ಮತ್ತು ಯಾವೆಲ್ಲ ಆಚರಣೆಗಳನ್ನು ಮಾಡ್ತಾಯಿದ್ರು, ವಿಶೇಷವಾಗಿ ಆಹಾರ ಸಂಸ್ಕೃತಿ, ವಿಶೇಷವಾಗಿ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಹಲಸು ಇನ್ನೊಂದು ಮುನ್ನೊಂದು ಇವೆಲ್ಲವುಗಳನ್ನು ಬಳಸಿಕೊಂಡು ತಮ್ಮ ಆರೋಗ್ಯವನ್ನು, ತಮ್ಮ ಆತ್ಮಸ್ಥೈರ್ಯವನ್ನು ಇವೆಲ್ಲವನ್ನು ಡೆವಲಪ್ ಮಾಡಿಕೊಳ್ಳುವುದಕ್ಕೆ ಅಥವಾ ಇವೆಲ್ಲವುಗಳನ್ನು ವೃದ್ಧಿ ಮಾಡಿಕೊಂಡು ತಾವು ಗಟ್ಟಿಯಾದ ಬದುಕನ್ನು ಅವತ್ತಿನ ಕಾಲದಲ್ಲಿ ಎದುರಿಸಬೇಕಾದ್ರೆ ಅವರು ತುಂಬ ಕಷ್ಟಪಡ್ತಕ್ಕಂಥದ್ದು, ಅದನ್ನು ವಿಶೇಷವಾಗಿ ಒಂದು ಆಚರಣೆಗೆ ತಿರಿಸಿಕೊಂಡದ್ದು ಬಹಳ ವಿಶೇಷ ಆಷಾಢ ದಿನದ ಕಷ್ಟಗಳಲ್ಲಿ. ಹಾಗಾಗಿ ಅವತ್ತಿನ ಆಹಾರ ಸಂಸ್ಕೃತಿ, ಅವತ್ತಿನ ಹಾಡು ಕುಣಿತ ನೃತ್ಯ ಅಥವಾ ಅವರು ಸಂತೋಷಕ್ಕೆ ಏನೆಲ್ಲ ಮಾಡ್ತಾಯಿದ್ರು, ಜೊತೆಗೆ ವಿಶೇಷವಾಗಿ ಆಟಿ ಅಮಾವಾಸ್ಯೆಯಲ್ಲಿ ಮದ್ದು ಕುಡಿತಾ ಇದ್ರು, ಅದ್ಯಾಕೆ ಮಾಡ್ತಾಯಿದ್ರು, ಆ ಮದ್ದಿನ ವಿಶೇಷ ಏನು, ಇದೆಲ್ಲವನ್ನು ನಾವು ಈಗ ತಿಳಿಯೋಣ. ಇದೆಲ್ಲದಕ್ಕಿಂತ ಮೊದಲು ಇತ್ತೀಚೆಗಷ್ಟೇ ಒಂದು ಆಟಿ ಡೊಂಜಿ ದಿನ ಸಂಭ್ರಮದ ಒಂದು ವರದಿಯನ್ನು ನೀವು ನೋಡಿ, ಈ ಆಟಿ ಡೊಂಜಿ ದಿನ ಸಂಭ್ರಮ ಈಗ ಎಲ್ಲೆಲ್ಲಿ ಯಾವ ರೀತಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಒಂದು 2 ನಿಮಿಷದ ವರದಿಯಲ್ಲಿ ನಾವು ನೋಡೋಣ. ನೋಡಿ ಮತ್ತೆ ಸರ್ ಜೊತೆಗೆ ಈ ಬಗ್ಗೆ ವಿವರವಾಗಿ ನಾವು ವಿಶ್ಲೇಷಣೆಯನ್ನು ಮಾಡೋಣ. ಕರಾವಳಿಯಲ್ಲಿ ಆಷಾಢ ಮಾಸಕ್ಕೆ ಒಂದು ವಿಶಿಷ್ಟವಾದ ಸ್ಥಳ. ತುಳುನಾಡಿನಲ್ಲಿ ಕರೆಯುವಂತೆ ಆಟಿ ತಿಂಗಳಿನಲ್ಲಿ ಯಾವುದೇ ಶುಭ ಸಮಾರಂಭಗಳು ನಡೆಯುವುದಿಲ್ಲ. ಕೃಷಿಕರು ಕೃಷಿ ಕೆಲಸವನ್ನು ಮುಗಿಸಿ ವಿಶ್ರಾಂತಿಯನ್ನು ಬಯಸುವ ಸಮಯ. ಹಿಂದಿನ ಕಾಲದಲ್ಲಿ ಆಷಾಢ ಮಾಸ ಬಂದರೆ ಅದು ಕಷ್ಟದ ದಿನಗಳಾಗಿತ್ತು. ಮಳೆಗಾಲದಲ್ಲಿ ವಿಪರೀತ ಮಳೆ ಬಂದು ಸಾಂಕ್ರಾಮಿಕ ರೋಗಗಳು ಒಂದೆಡೆಯಾದರೆ ದವಸ ಧಾನ್ಯಗಳು ಖಾಲಿಯಾಗಿ ಒಂದು ಹೊತ್ತಿನ ಊಟಕ್ಕೂ ಕಷ್ಟವಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ಸಿಗುವ ಆಹಾರ ವಸ್ತುಗಳನ್ನೇ ನಮ್ಮ ಹಿರಿಯರು ಬಳಸುತ್ತಿದ್ರು. ಆದರೆ ಇಂದಿನ ಯಾಂತ್ರೀಕೃತ ಜೀವನದಲ್ಲಿ ನಾವು ಬಹುದೂರ ಸಾಗಿದ್ದೇವೆ. ಅಂದಿನ ಬಡತನ ಇಂದಿಗಿಲ್ಲ, ಆದರೆ ಆ ಹಳೆಯ ನೆನಪನ್ನು ಇಂದಿನ ಯುವ ಪೀಳಿಗೆಗೆ ನೆನಪಿಸಿಕೊಳ್ಬೇಕೆಂಬ ನಿಟ್ಟಿನಲ್ಲಿ ಅಂದಿನ ಅನಿವಾರ್ಯತೆಯು ಇಂದಿನ ಆಚರಣೆಯಾಗಿ ಮಾರ್ಪಟ್ಟಿದೆ. ಹಿಂದಿನ ಕಾಲದಲ್ಲಿ ತಿಂಗಳಿಡೀ ಆಟಿಯಾದರೆ ಈಗ ಆಟಿ ಡೊಂಜಿ ದಿನ ಎಂಬ ಆಚರಣೆಯೊಂದಿಗೆ ಆಟಿಯ ತಿಂಡಿ ತಿನಿಸುಗಳನ್ನು, ಸಾಂಸ್ಕೃತಿಕ ಆಚರಣೆಗಳನ್ನು ಒಂದು ದಿನದಲ್ಲಿ ಇಂದಿನ ಯುವ ಪೀಳಿಗೆಗೆ ತೋರಿಸಿಕೊಡುತ್ತಿದ್ದಾರೆ.
ಈ ನಿಟ್ಟಿನಲ್ಲಿ ಆಚರಣೆಗೆ ಬಂದದ್ದು ಆಟಿಯಲ್ಲಿ ಒಂದು ದಿನಾಚರಣೆ. ಉಡುಪಿ ತಾಲೂಕು ಮಹಿಳಾ ಮಂಡಳಿಗಳ ಒಕ್ಕೂಟ ಹಾಗೂ ಬಂಡರ ಸಂಘದ ಸಹಯೋಗದೊಂದಿಗೆ ಉಡುಪಿಯ ಅಮ್ಮಣ್ಣಿ ರಾಮಣ್ಣಶೆಟ್ಟಿ ಸಭಾಭವನದಲ್ಲಿ ಆಟಿಯ ತಿಂಡಿ ತಿನಿಸುಗಳು, ಸಾಂಸ್ಕೃತಿಕ ಆಚರಣೆಗಳು, ಜನಪದ ನೃತ್ಯಗಳ ಸಮ್ಮೇಳನ ನಡೆಯಿತು. ವಿಶೇಷವಾಗಿ ತುಳುನಾಡಿನ ಒಂದು ಸಂಪ್ರದಾಯಸ್ಥ ಒಂದು ದಿನ. ಹಿಂದೆಲ್ಲ ಬಹುಶಃ ಬಹಳಷ್ಟು ಮಳೆಯ ಸಂದರ್ಭದಲ್ಲಿ ನಮ್ಮ ಹಿರಿಯರು ಅನೇಕ ತಿಂಡಿ ತಿನಿಸುಗಳನ್ನು ಬೇಸಿಗೆಯಲ್ಲಿ ಸಿಗುವಂತಹದ್ದನ್ನೆಲ್ಲ, ಈಗ ಉಪ್ಪಟ್ಟು ಪಜೀರಿ ಇರ್ಬೋದು, ಬೆಲಕಾಯಿ ಇರ್ಬೋದು, ಅಂಥದ್ದನ್ನೆಲ್ಲದನ್ನು ಕೂಡ ಸಂರಕ್ಷಣೆ ಮಾಡಿಟ್ಟು ಆಟಿಯ ದಿನದಂದು ದಿವಸ ಅನೇಕ ಮಹಿಳೆಯರು ಅಥವಾ ಅನೇಕ ಶುಭ ಸಮಾರಂಭಗಳನ್ನು ಮಾಡ್ತಾ ಇರಲಿಲ್ಲ. ಯಾಕೆಂದರೆ ಆಷಾಢದಲ್ಲಿ ಯಾವುದೇ ಶುಭ ಕಾರ್ಯಕ್ರಮಗಳನ್ನು ನಡೆಸುವುದಿಲ್ಲ. ಹಾಗಾಗಿ ಮಹಿಳೆಯರೆಲ್ಲ ಸೇರಬೇಕು ಅನ್ನುವಂತಹ ಒಂದು ಉದ್ದೇಶ ಕೂಡ ನಮ್ಮ ಆಟಿಡೊಂಜಿಗೆ ಕೂಟದ ಒಂದು ಉದ್ದೇಶ. ಹಾಗೆಯೇ ಮಹಿಳೆಯರು ಅನೇಕ ಸರ್ತಿ ಮನೆಯ ಒಳಗಡೆ ಬಂದಿಯಾಗಿ ಬಿಡ್ತೇವೆ. ಹಾಗೆ ಈ ಮಹಿಳಾ ಮಂಡಳಗಳ ಮೂಲಕ ನಮಗೂ ಕೂಡ ಒಂದು ಹೊಸತನ, ಒಂದು ನಮ್ಮಲ್ಲಿರುವಂತಹ ಒಂದು ಯಾವುದೇ ಒಂದು ಟ್ಯಾಲೆಂಟಿಗೆ ಒಂದು ಅವಕಾಶ, ಇಂತಹದ್ದನ್ನೆಲ್ಲ ಆಯೋಜನೆ ದೃಷ್ಟಿಯೇ ಕೋನ ಕೂಡ ಇದೆ. ಹಿಂದಿನ ಕಾಲದಲ್ಲಿ ಆಷಾಢ ಮಾಸದಲ್ಲಿ ಪ್ರಕೃತಿಯಲ್ಲಿ ಸಿಗುವ ಆಹಾರ ಪದಾರ್ಥಗಳು ಆರೋಗ್ಯಕ್ಕೂ ಒಳ್ಳೆಯದು ಎಂಬ ನಿಟ್ಟಿನಲ್ಲಿ ಮನೆಯಲ್ಲಿಯೇ ತಯಾರಿಸಿದ ಆಹಾರ ಪದಾರ್ಥಗಳನ್ನು ತಂದು ಬಂದಂತಹ ಅತಿಥಿ ಅಭ್ಯಾಗತರಿಗೆ ಉಣಬಡಿಸಿದರು. ಅದರಲ್ಲಿ ಕುಚ್ಚಲಕ್ಕಿಯ ಅನ್ನ, ಹುರುಳಿ ಸಾರು, ಪತ್ರೋಡೆ, ಚಿಲಿಂಬಿ ಅಡ್ಡೆ, ಬೆಲಕಾಯಿ ಗಡ್ಡಿ, ಹಲಸಿನ ಎಲೆಯ ಗಡ್ಡಿ, ತಿಮರಿಯ ಚಟ್ನಿ, ಮಾವಿನಕಾಯಿ ಚಟ್ನಿ, ಹಲಸಿನ ಹಣ್ಣಿನ ಮುಳ್ಕ, ಮೂಡಿಗಸಿ, ಪುಂಡಿಗಸಿ, ಉಪ್ಪಡ್ ಬಜ್ಜಿರ್ ಪಲ್ಯ, ಕೆಸುವಿನ ಗಿಡ ಚಟ್ನಿ, ಹೀಗೆ 30 ಹೆಚ್ಚು ಬಗೆಯ ಖಾದ್ಯಗಳನ್ನು ಉಣಬಡಿಸಲಾಯಿತು. ಅದಕ್ಕೂ ಮೊದಲು ಮನೋರಂಜನೆಯ ಕಾರ್ಯಕ್ರಮದ ಅಂಗವಾಗಿ ಮಹಿಳಾ ಮಂಡಳ ಸದಸ್ಯರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ತುಳುನಾಡಿನ ಸಾಂಪ್ರದಾಯಿಕ ಜಾನಪದ ಕಲೆಯಾದ ಆಟಿಕಳಿಂಜ, ಬೇಡ ನೃತ್ಯ ಹಾಗೂ ಬೆಸ್ತರ ನೃತ್ಯ, ಸಾಂಪ್ರದಾಯಿಕ ಕೃಷಿಯ ಹಾಡುಗಳು ಜನರ ಮನಸೂರೆಗೊಂಡಿತು. ಇದನ್ನು ಆಟಿಯಲ್ಲಿ ಮಾಡೋದು ಹೆಚ್ಚು. ಯಾಕೆ ಅಂತ ಹೇಳಿದರೆ ಆ ಕಾಲದಲ್ಲಿ ಆಟಿ ಬಹಳ ಕಷ್ಟದ ತಿಂಗಳಾಗಿತ್ತು. ನಮ್ಮ ಈ 12 ತಿಂಗಳಲ್ಲಿ ಆಟಿ ಸೋಣ ಎನ್ನುವುದು ಅಂದರೆ ಆಷಾಢ ಶ್ರಾವಣ, ಈ 2 ತಿಂಗಳುಗಳು ಕಷ್ಟದ ತಿಂಗಳುಗಳು ಅಂತ ಲೆಕ್ಕ. ಆವಾಗ ಆಟಿ ಅನಿವಾರ್ಯ, ಈವಾಗ ಆಟಿ ಆಚರಣೆಯಾಗಿ ಪರಿಣಮಿಸಿದೆ, ಅದು ಬದಲಾಗಿದೆ. ಯಾಕಂತ ಹೇಳಿದರೆ ಹಿಂದಿನ ಕೃಷಿ ಕುಟುಂಬಗಳು, ಕೂಲಿಗಾರ ಕುಟುಂಬಗಳು ಇವರಿಗೆಲ್ಲ ಅದ್ಧೂರಿಯಾಗಿ ತಿಂಡಿ ತಿನಿಸು ಮಾಡಿ ತಿನ್ನುವಂತಹ ಸಂಪನ್ಮೂಲ ಅಥವಾ ಶ್ರೀಮಂತಿಗೆ ಪರಿಸ್ಥಿತಿ ಏನೂ ಇರಲಿಲ್ಲ. ಕೃಷಿಯೇ ಪ್ರಧಾನವಾಗಿತ್ತು, ಅದರಲ್ಲೂ ಆಧುನಿಕ ಕೃಷಿ ಇರಲಿಲ್ಲ. 1 ವರ್ಷಕ್ಕಂಥ ಬೇರಿಸಿಟ್ಟ ಆಹಾರ ಧಾನ್ಯಗಳಲ್ಲಿ ಅದು 10 ತಿಂಗಳಾಗಿ ಮತ್ತು 2 ತಿಂಗಳು ಏನೂ ಇಲ್ಲದ ಪರಿಸ್ಥಿತಿ ನಮ್ಮ ಹಳ್ಳಿಗಳಲ್ಲಿ ಇತ್ತು. ನಾವೆಲ್ಲ ಸಣ್ಣವರಾಗಿರುವಾಗ ಅದನ್ನೇ ಅದರಲ್ಲಿ ಹುರುಳಿ ತಿಂದು ರಾತ್ರಿ ಹೊತ್ತು ಊಟ ಇರೋದಿಲ್ಲ, ಅಕ್ಕಿ ಇರೋದಿಲ್ಲ, ಗೆಣಸು ಬೇಯಿಸಿ ತಿನ್ನೋದು, ಹಲಸಿನ ಹಣ್ಣು ತಿನ್ನೋದು, ಇಂಥದ್ದೆಲ್ಲ ಪರಿಸ್ಥಿತಿ ನಮ್ಮ ತುಳುನಾಡಿನಲ್ಲಿ ಇತ್ತು. ಹಿಂದಿನ ಕಾಲದ ಅನಿವಾರ್ಯತೆ ಇಂದಿನ ಕಾಲದ ಆಚರಣೆಯಾದರೂ ಉಡುಪಿಯ ಅಮ್ಮಣ್ಣಿ ರಾಮಣ್ಣ ಸಭಾಂಗಣ ಒಂದು ದಿನದ ಮಟ್ಟಿಗಾದರೂ ತುಳುನಾಡಿನ ಹಿಂದಿನ ವೈಭವವನ್ನು, ಸಂಪ್ರದಾಯವನ್ನು ಮತ್ತೆ ಮೆಲುಕು ಹಾಕುವಂತಿತ್ತು. ನಾಡಿನ ಆಚಾರ ವಿಚಾರಗಳನ್ನು ಯುವ ಪೀಳಿಗೆಗೆ ಮತ್ತೊಮ್ಮೆ ನೆನಪಿಸಿಕೊಡಬೇಕೆನ್ನುವ ಸಂಘಟಕರ ಉದ್ದೇಶ ಈಡೇರಿದಂತಾಗಿದೆ. ಒಟ್ಟಾರೆಯಾಗಿ ತುಳುನಾಡಿನ ಜನರು ಆಟಿಡೊಂಜಿ ದಿನದಲ್ಲಿ ಭಾಗವಹಿಸಿ ಸಂಭ್ರಮಿಸಿದ್ದಂತೂ ಸತ್ಯ. ಆಧುನಿಕ ಯುಗದಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಯ ದಾಳಿಯ ನಡುವೆಯೂ ತುಳುನಾಡಿನ ಸಂಸ್ಕೃತಿ ಉಳಿಯಲು ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆಯಲಿ ಅನ್ನೋದೇ ನಮ್ಮ ಆಶಯ. ದಿವಾಕರ್ ಹಿರಿಯಡ್ಕ, ಸ್ಪಂದನಾ ನ್ಯೂಸ್, ಉಡುಪಿ. ವೀಕ್ಷಕರೇ, ನೀವು ನೋಡಿದ್ರಿ ಇವತ್ತು ಯಾವ ರೀತಿಯಾಗಿ ಆಷಾಢದಲ್ಲಿ ಒಂದು ದಿನ ಸಂಭ್ರಮದಿಂದ ಆಚರಣೆ ಆಗ್ತಾ ಇದೆ ಅಂತ. ಈಗ ಒಂದು ದಿನದ ಇದು ಆಚರಣೆ ಆದರೆ ಹಿಂದೆ ಇದು ಇಡೀ ಆಷಾಢದ ಸರ್ ಹೇಳುವ ಹಾಗೆ ಇಡೀ ಆಷಾಢ ತಿಂಗಳಲ್ಲಿ ನಡೀತಕ್ಕಂಥ ಕಷ್ಟ ಕಾರ್ಪಣ್ಯಗಳ ನಡುವೆ ಒಂದು ಸಂಭ್ರಮವಾಗಿರ್ತಕ್ಕಂಥದ್ದು ಅಲ್ವಾ ಸರ್? ಖಂಡಿತ ಸರ್. ಹಾಗೆ ವಿಶೇಷವಾಗಿ ಆಟಿ ಅಮಾವಾಸ್ಯೆಯಲ್ಲಿ ಮದ್ದು ಕುಡಿಯತಕ್ಕಂಥ ಒಂದು ವಿಶೇಷವಾದಂಥ ಸಂಸ್ಕೃತಿ ತುಳುನಾಡಿನ ಹೇಳ್ತೇನೆ. ಅದಕ್ಕಿಂತ ಮೊದಲು ಈಗ ನೋಡಿದ ಖಂಡಿತ ಈ ಒಂದು ಸನ್ನಿವೇಶ ಉಂಟಲ್ಲ, ಆ ಹೊತ್ತಿನಲ್ಲಿ ಎಲ್ಲಿಯೂ ಸಭಾಭವನ ಇರಲಿಲ್ಲ. ಹೌದು ಹೌದು ಹೌದು.
ದೇವಸ್ಥಾನದ ಒಳಗೆ ತುಳುವರಿಗೆ ಹೆಚ್ಚು ಪ್ರವೇಶ ಮಾಡಿ ಅವರದ್ದೇ ಆದ ನಾಟ್ಯ ಪ್ರವರ್ಶನ ಮಾಡಲಿಕ್ಕೆ ಅವಕಾಶವಿರಲಿಲ್ಲ. ಕೂಡು ಕುಟುಂಬದ ಮನೆಗಳಲ್ಲಿ ಹೊರಗೆ ನಾಟ್ಯ ಮಾಡುವ ಒಂದು ಅವಕಾಶವೇ ಇರಲಿಲ್ಲ. ಖಂಡಿತ ಖಂಡಿತ. ಹಾಗಾಗಿ ಈ ಆಟಿ ತಿಂಗಳಲ್ಲಿ ನರ್ತನ ಗಾಯನ ಯಾವುದಕ್ಕೂ ಅವಕಾಶ ಇರಲಿಲ್ಲ ಇರಲಿಲ್ಲ. ಈಗ ನೋಡಿ ನಾವು ನೋಡ್ತಾ ಇದ್ದೇವೆ, ಏನನ್ನು ನೋಡ್ತಾ ಇದ್ದೇವೆ ನಾವು, ಈ ಕಂಗಿಲು ಅಂತ ಹೇಳುವುದು ಆ ಹೊತ್ತಿಗೆ ಅಪ್ರಸ್ತುತ, ಅದು ಆಟಿ ಕಳೆಜ್ಞ ಅಂತ ಹೇಳುವುದು ಒಂದು ಬರ್ತಾ ಇತ್ತು. ಅವ ಸಂಪೂರ್ಣವಾಗಿ ಅಂದ್ರೆ ದಲಿತ ಸಂಸ್ಕೃತಿಯ ಒಂದು, ಅವರಿಗೆ ಆ ಹೊತ್ತಿನಲ್ಲಿ ಏನೂ ಇಲ್ಲ. ಅವರು ಒಂದು ಕೊಡೆ ಹಿಡಿದುಕೊಂಡು, ಒಬ್ರು ಮೃದಂಗ ಬಾರಿಸಿಕೊಂಡು, ಆ ದುಡಿ ಅಂತ ಹೇಳ್ತೇವೆ ಬಾರಿಸಿಕೊಂಡು, ಅವರು ಬೇಡ್ಲಿಕ್ಕೆ ಬರುವಂತ ಒಂದು ಆ ನಿಕೃಷ್ಟ ಅವಸ್ಥೆಗೆ ಇಳಿಯುವುದಕ್ಕಿಂತ ಬದಲು ಅವರೊಂದು ಕಲಾಗಾರರಾಗಿ ಸಮಾಜದ ಮುಂದೆ ಬಂದು ತಮ್ಮ ಬದುಕಿನ ನಿರ್ವಹಣೆಗಾಗಿ ಒಂದು ದಾರಿಯನ್ನು ಒಂದು ಆಟಿ ತಿಂಗಳಲ್ಲಿ ಖಂಡಿತ ಅವರು ಬಂದು ಪದ ಹೇಳಿಕೊಂಡು, ಅಂದ್ರೆ ಇಲ್ಲಿ ನಿಮ್ಮ ಇಲ್ಲಿ ಕಲೆಯಾಗಿ ಪರಿಣಮಿಸಿದೆ. ನಿಮ್ಮ ಮನೆತನದಲ್ಲಿ ಮನೆಯ ಒಳಗಿದ್ದಂತಹ ಕಲಿಕಜ ಅಂತ ಹೇಳ್ತೇವೆ, ಅನಿಷ್ಟಗಳು ಅನಿಷ್ಟಗಳು, ನೀವು ಒಂದು ಸೌತೆಕಾಯಿ ಒಂದಿಷ್ಟು ಅಕ್ಕಿ ಅವನಿಗೆ ಕೊಟ್ರೆ, ಈ ಆಟಿ ಕಳಂಜ ಬರ್ತಾರಲ್ಲ ಅವ್ರಿಗೆ ಕೊಟ್ರೆ ನಿಮ್ಮದು ಎಲ್ಲ ಪರಿಹಾರ ಆಯ್ತು ಅಂತ ಹೇಳುವಂತ ನಂಬಿಕೆ ನಮಗೆ ನಂಬಿಕೆ ಇವತ್ತಿಗೂ ಉಂಟು. ಈ ತೆಂಕಲಾಗೆ ಉಂಟು ಬಡಗಿನಲ್ಲಿ, ಇಲ್ಲಿ ಉಡುಪಿಯಲ್ಲಿ ಇಲ್ಲ. ನಿಮ್ಮ ಈ ಕಂಗಿಲು ನೃತ್ಯ ಇದೆಲ್ಲ ಅಪ್ರಸ್ತುತ, ಇದು ದೀಪಾವಳಿ ಹೊತ್ತಿಗೆ ಬರುವುದು. ಅಂದ್ರೆ ಹೊರಾಂಗಣದ ಒಳಾಂಗಣದಲ್ಲಿ ಇದ್ದದ್ದು ಪಾರ್ದನ, ಅದನ್ನೇ ನಾನು ಮುಂದುವರಿಸ್ತೇನೆ. ಪಾರ್ದನ ಹಾಡುವುದು ಮಾತ್ರ, ನಮ್ಮ ಎಲ್ಲ ದೈವಗಳ ನಮ್ಮ ಜಾನಪದಗಳ ಎಲ್ಲ ರುಚಿ ಈ ಪಾರ್ದನಗಳ, ಈ ಜಾನಪದ ಹಾಡುಗಳ ಮೌಖಿಕ ಸಾಹಿತ್ಯದಲ್ಲಿ ಅದು ಮಾತ್ರ ಒಳಗಿತ್ತು. ಮತ್ತೆ ಚೆನ್ನೆಮಣೆ ಅಂತ ಹೇಳುತ್ತಾ ಒಂದು ಗೊಬ್ಬು ಅಂತ ಹೇಳ್ತೇನೆ, ಚೆನ್ನೆ ಆಟ, ಚೆನ್ನೆ ಆಟ ಅದು ಬೇರೆ 11 ತಿಂಗಳಲ್ಲಿ ಅಟ್ಟದಲ್ಲಿ ಇರ್ತಿತ್ತು, ಅದು ಇಷ್ಟೇ ಹೊತ್ತಿನಲ್ಲಿ ಮೇಲೆ ಹೋಗ್ಬೇಕಂತ ಉಂಟು. ಈ 8 ತಿಂಗಳಲ್ಲಿ ಸಂಪೂರ್ಣ ಅದು ಹೊರಗೆ ಬರ್ತದೆ. ಏನು ಹಪ್ಪಳ ಇದ್ರೆ ಏನು ಈ ಪೆಲಕಾಯಿದ ಇದು ದಾನಿ ಅಂತ ಹೇಳ್ತಾರೆ, ಹಲಸಿನ ಹಣ್ಣಿನ ಈ ಬೀಜ ಇವನ್ನೆಲ್ಲ ಹುರಿದು ತಿನ್ನುವುದು, ಮತ್ತೆ ಹುಣಸೆ ಬೀಜ ಈಗೆಲ್ಲ ಯಾರಿಗೂ ಅದು ಹಿಡಿಸುವುದಿಲ್ಲ, ತಿನ್ನುವುದು ಇದೆಲ್ಲ ಸಂಭ್ರಮ. ಜೋರಾಗಿ ಮಳೆ, ಹೊರಗೆ ಹೋಗ್ಲಿಕ್ಕೆ ಇಲ್ಲ. ನೋಡಿ ಸರ್, ಆಟಿ ತಿಂಗಳಲ್ಲಿ ಈ ಅಮಾವಾಸ್ಯೆ ಬರ್ತದೆ ಅಲ್ಲ, ನಾಳೆ ದಿನ ಅಮಾವಾಸ್ಯೆ. ಮುಂಬೈಯಲ್ಲೆಲ್ಲ ಘಟರಿ ಅಂತ ಹೇಳಿ ಮೊನ್ನೆ ಆದಿತ್ಯವರು ಮಾಡಿದ್ದಾರೆ, ಗೊತ್ತಾಗಲ್ಲ. ಆಟಿ ಅಮಾವಾಸ್ಯೆ ಈ ನಾಳೆ ದಿನ. ಆಟಿ ಅಮಾವಾಸ್ಯೆ ದಿವಸ ಇಲ್ಲಿ ಹಾಲೆಯ ಮರ ಅಂತ ಉಂಟು, ಪಾಲದ ಮರ ಅಂತ ಹೇಳ್ತಾರೆ, ಅದು ನೇರವಾಗಿ ಬೆಳೆಯುವ ಮರ. ಅದರ ತಾಯಿ ಬೇರು ಎಷ್ಟು ಗರ್ಭಕ್ಕೆ ಕೆಳಗೆ ಹೋಗಿದೆ ಅಂತ ಯಾರಿಗೂ ಗೊತ್ತಿಲ್ಲ ಅಂತೇಳಿ ಜಾನಪದ ನಂಬಿಕೆ. ಈ ಮರದ ತೊಗಟೆಯನ್ನು ಕೆತ್ತಿ ಅದರಲ್ಲಿ ಹಾಲಿನ ಉತ್ಪತ್ತಿ ಇದ್ದಾಗೆ, ಅತ್ತಿ ಮರದಲ್ಲಿ ಹಾಲು ಬರ್ತದೆ, ಹಲಸಿನ ಮರದಲ್ಲಿ ಹಾಲು ಬರ್ತದೆ, ಆನೆ ಮನೆಯಲ್ಲಿ ಈ ಹಾಲೆಯ ಮರದಲ್ಲಿ ಹಾಲು ಬರ್ತದೆ. ಹಾಲೆ ಅಂತಕ್ಕಂಥದ್ದು ಒಂದು ಕಾಡಿನಲ್ಲಿ ಬೆಳೀತಾ ಹಾಲೆ ಮರ ಒಂದು ನಾಡಿನಲ್ಲಿ ಉಂಟು, ನಾಡಿನಲ್ಲಿ ಅದು ನೇರವಾಗಿ ರಸದ ಆಕಾರದಲ್ಲಿ ಹೋಗ್ತದೆ. ಅಲ್ಲಿ ನಿಮ್ಮ ಒಂದು ಪುಸ್ತಕದಲ್ಲಿ ಮೇಲೆ ಅದೇ ಮರ. ಖಂಡಿತ ಖಂಡಿತ ಖಂಡಿತ. ಈ ಮರದಲ್ಲಿ ಆಟಿಯ ಅಮಾವಾಸ್ಯ ದಿನ ವಿಶೇಷವಾಗಿ ಔಷಧೀಯವಾದ ಸತ್ವಗಳು ಈ ಮರದ ಬೇರ್ನಲ್ಲಿ ಉಂಟು, ಇದನ್ನು ನಾವು ನಂಬುತ್ತೇವೆ. ಅದಕ್ಕಾಗಿ ಅದನ್ನು ತರುವಂತಹ ಕ್ರಮ ಉಂಟು. ಬೆಳ್ಳಂ ಬೆಳಗ್ಗೆ ಅಂದ್ರೆ ಇದು ಎಂತ ಮನುಷ್ಯ ಹೊರಗೆ ಬರುವ ಮೊದಲು ಅಂದ್ರೆ ಪಂಚ ಉಷಕಾಲದಲ್ಲಿ ಖಂಡಿತ ಬೆಳ್ಳಿ ಮೂಡುವ ಹೊತ್ತಿಗೆ ಮನೆಯ ಗಂಡು ಸಂತತಿ ಹಿಂದಿನ ಕಾಲದಲ್ಲಿ ನಿರ್ವಾಣನಾಗಿ ಅವ ಬಟ್ಟೆ ಧರಿಸಲಿಕ್ಕೆ ಕತ್ತಿಯಲ್ಲಿ ಕೊಂಡೋಗಿ ಕಬ್ಬಿಣದಲ್ಲಿ ಟಚ್ ಮಾಡ್ಲಿಕ್ಕೆ ಇಲ್ಲ, ಕಲ್ಲಿನಲ್ಲಿ ಜಜ್ಜಿ ಅದರ ತೊಗಟೆ ಜಜ್ಜಿ ಹಾಲನ್ನ ಪಡಿತಕ್ಕಂತ ಅಲ್ಲ ಜಜ್ಜಿ ತೊಗಟೆಯನ್ನು ಹಿಡ್ಕೊಂಡು ಬರುದು, ತೊಗಟೆಯನ್ನು ತರ್ತಾರೆ, ತಂದು ಮನೆಯಲ್ಲಿ ಅದನ್ನೆಲ್ಲ ಗುದ್ದಿ ನಮ್ಮ ಮಹಿಳೆಯರಿಗೆ ಅದೆಲ್ಲ ಒಳ್ಳೆಯವಾದ ಪರಿಣತಿ ಉಂಟು, ಅದನ್ನು ಗುದ್ದಿ ಅದರಿಂದ ಆ ರಸ ತೆಗೆದು ತೆಗೆದು ಒಳ್ಳೆ ಮೆಣಸು ಓಮ ಜೀರಿಗೆ ಇತ್ಯಾದಿ ಸಾಂಬಾರು ಜನಸುಗಳನ್ನು ಹಾಕಿ ಅದನ್ನು ಕುಡಿಸಿ ಅದರಲ್ಲಿ ಸಾರಿಸಿ ತೆಗೀತಾರೆ. ಕುಡಿಸಿ ಅದಕ್ಕೆ ಬೆಣಚುಕಲ್ಲು, ಮೊದಲು ನಾವು ಬೆಣಚುಕಲ್ಲಿನ ಒಗ್ಗರಣೆ ಕೊಡುದು ಅದಕ್ಕೆ. ಎಸ್ ಸರ್, ಓಕೆ. ಅದಕ್ಕೆ ಒಗ್ಗರಣೆ ಅಂತ ಹೇಳಿ ಈಗಿನ ಹಾಗಲ್ಲ, ಈ ಸೌಟೆ ಗೀಟಲ್ಲ ಬೆಣಚಿ ಕಲ್ಲಿನ ಒಗ್ಗರಣೆ ಕೊಟ್ಟು ಅದು ಇಷ್ಟು ಕಹಿ ಅಂತ ಹೇಳಿದ್ರೆ ಮಕ್ಕಳಿಗೆ ಬೆತ್ತ ಹಿಡಿದಿದ್ರೆ ಕುಡಿಯುವುದಿಲ್ಲ. ಅದು ಕೂಡ ಒಂದಷ್ಟು ಕುಡಿಯುವುದಲ್ಲ, ಒಂದಿಷ್ಟು ಅರ್ಧ ಔಷಧಿನಷ್ಟು ಕುಡಿದ್ರೆ ಅದರ ಪರಿಣಾಮ ಎಷ್ಟು ಅಂತ ಹೇಳಿದ್ರೆ ಅವನ ದೇಹದ ಒಳಗೆ ಏನು ಕಶ್ಮಲ ಉಂಟು, ಏನು ಬೇಡವಾದ ವಸ್ತು ಉಂಟು, ತಲೆಗೂದಲೆಲ್ಲ ತಪ್ಪಿ ಹೊಟ್ಟೆ ಒಳಗೆ ಹೋದ್ರು ಅದು ಎಲ್ಲವೂ ನಿವಾರಣೆ ಆಗುತ್ತದೆ. ಖಂಡಿತ
ಮತ್ತೆ ಅವನಿಗೆ ದೈಹಿಕವಾದಂತ ಆರೋಗ್ಯವನ್ನು ಕೊಡುತ್ತದೆ. ಎಸ್ ಸರ್, ಖಂಡಿತ ಖಂಡಿತ. ಈ ಆಟಿ ಹಾಲೇ ಬಕೆತ್ತೆ ಮರದ್ದು ಕಷಾಯ ಉಂಟಲ್ಲ, ಈಗೆಲ್ಲ ಕೆಲವು ಹೋಟೆಲ್ಗಳಲ್ಲಿಯೂ ಅದನ್ನು ಕೊಡ್ತಾರೆ. ಓಕೆ, ಈಗ ನಿನ್ನೆ ಪತ್ರಿಕೆಯಲ್ಲಿ ನೋಡಿದ್ರೆ ಪೇಜಾವರ ಸ್ವಾಮಿಯರು ಅದೊಂದು ಇದು ಮಾಡಿದ್ರು. ಆದ್ರೆ ಆ ಒಂದು ನೀತಿ ನಿಯಮಗಳನ್ನ ಕಟ್ಟುನಿಟ್ಟಿನಿಂದ ಪಾಲಿಸಿ ಅದನ್ನು ಸಂಗ್ರಹ ಮಾಡ್ಲಿಕ್ಕಿಲ್ಲ, ಘೋಷಣೆ ಮಾಡಿದ್ರು. ಅದು ಇದು ಎಂತ, ನಾವು ಅಲ್ಲಿ ದೇವಸ್ಥಾನ ನಿಲ್ಲೋ ಅದನ್ನು ವ್ಯವಸ್ಥೆ ಮಾಡ್ತೇವೆ, ನಿಮ್ಗೆ ವ್ಯವಸ್ಥೆ ಇಲ್ಲದೆ ಇದ್ರೆ ಒಳ್ಳೆಯದು. ಹೌದು, ಹೋಟೆಲ್ಗಳಲ್ಲಿ ಕೊಡ್ತಾರೆ. ಅಂದ್ರೆ ತುಂಬಾ ಇದು ಆರೋಗ್ಯವರ್ಧಕ ಒಂದು ಒಂದು ಒಂದು. ಎರಡನೇದಾಗಿ ಇದನ್ನು ನಮ್ಮ ಪಾರಂಪರಿಕವಾಗಿ ಹೇಳುವುದಿದ್ರೆ ನಮ್ಮ ಪ್ರಾಚೀನರು ಯಾವುದೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿರ್ತಾರೆ. ಖಂಡಿತ, ಆಟಿ ಅಮಾವಾಸ್ಯ ದಿನ, ಬೇರೆ ದಿನ ಅಲ್ಲ, ಆಟಿ ಅಮಾವಾಸ್ಯ ದಿನ. ಓಕೆ, ಅದರ ನಂತರ ಆ ಕಹಿಯನ್ನು ಬದಲಿ ಮಾಡ್ಲಿಕ್ಕೆ ಮೆತ್ತೆ ದೋಸೆ, ಮೆತ್ತೆ ಗಂಜಿ, ಸಿಹಿ ಸಿಹಿ, ಓಕೆ, ಇದೆಲ್ಲವನ್ನ ಆಮೇಲೆ ಮತ್ತೆ ಸ್ವೀಕಾರ ಮಾಡ್ತಕ್ಕಂಥದ್ದು. ಖಂಡಿತ ಖಂಡಿತ, ಇದು ಆಟಿ ಅಮಾವಾಸ್ಯೆಯ ಮದ್ದಿನ ವಿಶೇಷತೆ. ಮದ್ದಿನ ವಿಶೇಷ ಇಲ್ಲಿ ಆರೋಗ್ಯವರ್ಧಕ ಮತ್ತು ಔಷಧೀಯ ಗುಣ ಮತ್ತೆ ಮುಂದಿನ ಅವರ ಆಯುಷ್ಯವರ್ಧಕ ಆಗ್ತಕ್ಕಂಥದ್ದು. ಅದು ಯಾವುದೋ ಒಂದು ಪೂರ್ವಿಕರು ಪಾಲಿಸಿಕೊಂಡು ಬಂತಕ್ಕಂಥ ಒಂದು ಕಟ್ಟುನಿಟ್ಟಿನ ನಿಯಮದಲ್ಲಿಯೇ ಮಾಡ್ತಕ್ಕಂಥದ್ದು, ದೇಹದೊಳಗೆ ತುಂಬಾ ಪರಿಣಾಮ ಕೊಡ್ತದೆ. ಈಗಲೂ ಅದು ಪ್ರಸ್ತುತ, ಈಗಲೂ ಉಂಟು ಆಟಿಯ ಒಂದು ಕಷಾಯ. ಅದು ಅದನ್ನು ಎಂತ ಬಲವಂತರವಾಗಿ ಎಲ್ಲರೂ ಕುಡಿತಾರೆ. ಓಕೆ, ದೂರದ ಮುಂಬೈ, ದೂರದ ಬೆಂಗಳೂರಿನಲ್ಲಿ ಇಲ್ಲಿದ್ದವರು ನಾವು ಅದನ್ನು ಸರ್. ಓಕೆ ಓಕೆ, ಖಂಡಿತ ಖಂಡಿತ ಖಂಡಿತ. ಇದು ಆಟಿಯ ಒಂದು ಮದ್ದಿನ ವಿಶೇಷ, ಆಟಿ ಅಮಾವಾಸ್ಯೆ, ಆಟಿ ಅಮಾವಾಸ್ಯೆ ಮದ್ದಿನ. ಖಂಡಿತ ಸರ್. ಹಾಗೆ ಸರ್, ತುಳುನಾಡಿನಲ್ಲಿ ವಿಶೇಷವಾಗಿ ಈ ಒಂದು ಆಷಾಢದ ದಿನಗಳಲ್ಲಿ ಯಾವತ್ತು ಆಹಾರ ಸಂಸ್ಕೃತಿ ಯಾವ ರೀತಿಯಾಗಿತ್ತು, ಯಾಕೆ ಮತ್ತೆ ಬೇರೆ ದಿನಗಳಿಗೆ ಮತ್ತೆ ಆಷಾಢದ ದಿನಗಳಲ್ಲಿ ಅದೇ ಉಳಿದ ಹಾಗೆ ಮುಡಿ ಅಕ್ಕಿ ಇದ್ರೆ ಮುಡಿ ಅಕ್ಕಿಯ, ಕುಚ್ಚಿಗೆ ಅಕ್ಕಿಯೇ ನಾವು ಉಪಯೋಗ ಮಾಡ್ತಾ ಇದ್ರೆ ಕುಚ್ಚಿಗೆ ಅಕ್ಕಿ, ಏನಾದ್ರೂ ಮೀನು ಇದ್ರೆ ಇದ್ರೆ ಒಣಕಟ್ಟು ಮೀನೆಲ್ಲ ಸಿಕ್ಕಿದ್ರೆ ಅದನ್ನು ಮೊದಲೇ ದಾಸ್ತಾನವಾಗಿ ಇಟ್ಟಿದ್ರೆ. ಮತ್ತೆ ನಮ್ಮಲ್ಲಿ ಸೌತೆಕಾಯಿ ಎಲ್ಲ ಈ ದೀಪಾವಳಿ ಇದು ಎಂತ ದೀಪಾವಳಿ ಕಳೆದ ನಂತರ ಸೌತೆ ನಮ್ಮ ಗದ್ದೆಗಳಲ್ಲಿ ಬೆಳೆಸ್ತಾ ಇದ್ರು. ಅದು ಯುಗಾದಿಯ ಮೊದಲು ಕೊಯ್ಯೋದು, ಯುಗಾದಿಯ ನಂತರ ಕೊಯ್ದು ಈ ಸಿರಿ ಒಲಿ ಉಂಟಲ್ವ ತೆಂಗಿನಕಾಯಿಯ ಸೋಗೆದ್ದು, ಅದರಿಂದ ಅದನ್ನು ಕವರ್ ಮಾಡಿ ಇಡೀ ಮನೆಯಲ್ಲಿ ಅದನ್ನು ನೇತು ಹಾಕಿಸ್ತಿದ್ರು. ಓಕೆ ಓಕೆ, ಅದು ಇಡೀ ಮಳೆಗಾಲಕ್ಕೆ ತಿಂಡಿಗೆ. ಖಂಡಿತ ಖಂಡಿತ ಖಂಡಿತ, ಮಳೆಗಾಲದ ಅದೊಂದು ತುಂಬಾ ಪರಿಶ್ರಮ ಪಟ್ಟು ಅದನ್ನ ಪಲ್ಯ ಮಾಡಿ. ಖಂಡಿತ ಖಂಡಿತ, ಮತ್ತೆ ಸೊಪ್ಪು ಸದೆಯನ್ನೇ ತಂದು ಪದಾರ್ಥಕ್ಕೆ ಬಳಸ್ತಾರೆ, ಉಪಯೋಗ ಮಾಡುದಿಲ್ಲ, ಅದನ್ನೇ ಉಪಯೋಗ ಮಾಡ್ತಾ ಇದ್ದಾರೆ. ಖಂಡಿತ, ಯಾಕೆ ಅಂತ ಹೇಳಿದ್ರೆ ಮೀನು ಕೂಡ ಎಂತ ನಿಮ್ಗೆ ತಾಜಾ ಮೀನು ಆ ಹೊತ್ತಿನಲ್ಲಿ ಸಿಗ್ಲಿಕ್ಕಿಲ್ಲ, ಯಾಕಂದ್ರೆ ಮೀನುಗಾರಿಕೆ ಆಗ ಸ್ಥಗಿತಗೊಳ್ತಕ್ಕಂತ. ಹೌದು, ಅದೊಂದು 3 ತಿಂಗಳ ಮಟ್ಟಿಗೆ ಅವರಿಗೆ. ಹೌದು, ಇಲ್ಲಿ ಒಣಕಟ್ಟು ಮೀನು ನಾವು ಒಟ್ಟು ಮಾಡಿ ಇಟ್ಟದ್ದೇ ಉಪಯೋಗ. ಖಂಡಿತ ಖಂಡಿತ, ಹಾಗಾಗಿ ವೈವಿಧ್ಯತೆ ಅಂತ ಹೇಳಿದ್ರೆ ಇದೆ. ಎಂತ ಅಂತ ಹೇಳಿದ್ರೆ ನೀರು ಕುಕ್ ಅಂತ ಹೇಳ್ತೇವೆ ನಾವು, ಮಾವಿನಕಾಯಿಯನ್ನು ಸ್ವಲ್ಪ ಬೇಯಿಸಿ ಅದನ್ನು ದೊಡ್ಡ ಗುಡಾಣಗಳಲ್ಲಿ ಉಪ್ಪು ನೀರು ಹಾಕಿ ನಾವು ಅದನ್ನು ಶೇಖರಿಸ್ತಾ ಇದ್ವಿ. ಅದೇ ರೀತಿಯಲ್ಲಿ ಹಲಸಿನ ಸೋಳೆಯನ್ನು ಉಪ್ಪಡ ಪಚ್ಚಿನ ಅಂತ ಹೇಳ್ತೇವೆ ನಾವು, ಅದು 3 ವರ್ಷ ಇಟ್ಟರು ಅಷ್ಟು ಒಳ್ಳೆಯ ರೀತಿಯಲ್ಲಿ. ಉಪ್ಪಿನಕಾಯಿ ಅಂತೂ ನಾವು ಈ ತುಳುನಾಡಿನ ಜನ ಉಪ್ಪಿನಕಾಯಿಯಲ್ಲಿ ಬಹಳ ಪರಿಣಿತರು. ಖಂಡಿತ, ಕೆಲವರು ಬೇರೆ ಬೇರೆ ರೀತಿಯಾದಂತಹ ಉಪ್ಪಿನಕಾಯಿಗಳನ್ನು ಇಲ್ಲಿ ಉಪ್ಪಿನಕಾಯಿಯಲ್ಲಿ ವೈವಿಧ್ಯತೆ ಉಂಟು, ವೈವಿಧ್ಯತೆ ಇದೆ. ಮತ್ತೆ ವೈವಿಧ್ಯತೆ ಮಾತ್ರ ಅಲ್ಲ, ಕೆಲವರು ಹೆಂಗ್ಸರ ಅವರ ಕೈಗುಣವೂ ಉಂಟು. ಖಂಡಿತ ಖಂಡಿತ, ಒಬ್ರು ವೈದ್ಯ ಮದ್ದು ಕೊಡಬೇಕಿದ್ರೆ ಅವರ ಮೇಲೆ ನಿಮ್ಗೆ ವಿಶ್ವಾಸ. ಖಂಡಿತ ಖಂಡಿತ, ಅವು ಇದಾಗುದಿಲ್ಲ, ಅದಕ್ಕೆ ಕೈ ತಾಗಿಸ್ಬಾರ್ದು, ಅದು ಉಪ್ಪಿನಕಾಯಿ ಹಾಕಿದ ನಂತರ ಅದನ್ನು ಮುಟ್ಟಬಾರ್ದು, ಚಮಚೆಯಲ್ಲಿ ತೆಗಿಬೇಕು. ಅದಕ್ಕೆ ಒಂದು ವೈಜ್ಞಾನಿಕ ಕಾರಣಗಳು ಇದೆ, ಹುಳ ಉತ್ಪತ್ತಿ ಆಗ್ತದೆ, ನಾವು ಕೈ ತಾಗಿದ್ರೆ ತಾಗಿ ಬಿಡ್ತದೆ, ಅದಕ್ಕೆ ಚಮಚದಿಂದಲೇ ಅದನ್ನು ತೆಗಿಬೇಕು. ಅದು ಕಟ್ಟಿಗೆ ಚಮಚ ಬಳಸೋದು, 3 ವರ್ಷ ಇಟ್ಟರು ಆ ಉಪ್ಪಿನಕಾಯಿ ತಾಜಾವಾಗಿ, ಮಿಡಿ ಉಪ್ಪಿನಕಾಯಿ ಅದನ್ನು ಮತ್ತೆ ಈ ಮಾವಿನ ಮಿಡಿಯನ್ನು ಸ್ವಲ್ಪ ಬೆಳೆದ ನಂತರ ತಂದು ಅದನ್ನು ತುಂಡು ಮಾಡ್ತಿದ್ರು, 4 ತುಂಡು ಮಾಡಿ ಅದನ್ನು ಹುರಿದು ಎಣ್ಣೆ ಹಾಕಿ ಹುರಿದು ಅಲ್ಲಿಂದ ಉಪ್ಪಿನಕಾಯಿ ತರ. ಅದು ಬೇರೆ, ಉಪ್ಪಿನಕಾಯಿಯಲ್ಲಿ ವೈವಿಧ್ಯತೆ ಉಂಟು ಆ ಉಪ್ಪಿನಕಾಯಿ. ಮತ್ತೆ ಹೆಬ್ಬೆಲಸಿನ ಒಂದು ಹೆಬ್ಬೆಲಸಿನ ಕಾಯಿ ಉಂಟು, ಪೆದೆಕಾಯಿ ಅಂತ ಹೇಳ್ತಾರೆ. ಆ ಹೆಬ್ಬೆಲಸು ಕಾಯಿಯನ್ನು ಕೊಯ್ದುಕೊಂಡು ಬಂದು ಅದರ ಹೊರಮೈಯಲ್ಲಿ ಕೆತ್ತಿ ಅದನ್ನು ಉಪ್ಪು ನೀರಿನಲ್ಲಿ ದೊಡ್ಡ ದೊಡ್ಡ ಗುಡಾಣಗಳಲ್ಲಿ ಹಾಕಿಡುದು. ಅದರ ರುಚಿ ಎಲ್ಲ ಹೇಳಬೇಕು ನೀವು, ಹಲಸಿನ ಕಾಯಿಯ ಇದೆಲ್ಲ ಎಂತ ಅದ್ರ ಗೂಂಜಿ ಅಂತ ಹೇಳ್ತೇವೆ, ಅದು ಒಂದು ರುಚಿ. ನೆನ್ಸ್ಕೊಂಡ್ರೆ ಬಾಯಲ್ಲಿ ಬಾಯಲ್ಲಿ ನೀರು ಬರ್ಬೇಕು, ಯಾಕಂದ್ರೆ ಅದನ್ನು ತಂದು ಒಂದು ಸ್ವಲ್ಪ ಈ ಉಪ್ಪು ಹುಳಿ ಎಲ್ಲ ಹಾಕಿ ಅಂದ್ರೆ ಅದೇ ಅಷ್ಟೇ. ಖಂಡಿತ ಖಂಡಿತ ಸರ್, ನಾವು ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ. ವೀಕ್ಷಕರೇ,
ಆಟಿ ಡೊಂಜಿ ದಿನಗಳ ಸಂಭ್ರಮ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಇದು ಈಗ ಸಕಾಲಿಕ ಪ್ರಸ್ತುತ, ಯಾಕೆಂದರೆ ನಾಳೆ ದಿವಸ ಆಟಿ ಅಮಾವಾಸ್ಯೆ ಇದೆ. ಮದ್ದನ್ನು ಸಾಕಷ್ಟು ಜನ ಆ ಒಂದು ಸಂಸ್ಕೃತಿ ಪರಂಪರೆಯಲ್ಲಿ ತೆಗೆದುಕೊಳ್ತಕ್ಕಂಥದ್ದು. ಇವತ್ತಿನ ಪೀಳಿಗೆಯವರು ತೆಗೆದುಕೊಂಡ್ರು ಯಾಕೆ ತೆಗೆದುಕೊಳ್ತೇವೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ವಿವರಣೆಯನ್ನು ಗಣ್ಯರು ನೀಡಿದರು ತಮಗೆ. ಇನ್ನಷ್ಟು ಆಟಿ ದಿನಗಳ ವಿಶೇಷತೆ ಬಗ್ಗೆ ನಾವು ಚರ್ಚೆಯನ್ನು ಮಾಡೋದು, ಇನ್ನಷ್ಟು ಮಹತ್ವದಾಯಕ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲಿಗೆ ತೆಗೆದುಕೊಳ್ಳಿ ಒಂದು ಚಿಕ್ಕ ಬ್ರೇಕ್. ಆಟಿಡೊಂಜಿ ಸಂಭ್ರಮ ವಿಶೇಷ ಕಾರ್ಯಕ್ರಮದಲ್ಲಿ ಬ್ರೇಕ್ ಆದಮೇಲೆ ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ಆಟಿಡೊಂಜಿ ಸಂಭ್ರಮ ವಿಶೇಷವಾಗಿ ಆಷಾಢ ಕಾಲದಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು. ನಮ್ಮ ಪೂರ್ವಿಕರ ಸಂಸ್ಕೃತಿ, ಆರಾಧನೆ, ಆಹಾರ ಸಂಸ್ಕೃತಿ ಮತ್ತು ಅವರ ಕಷ್ಟ ಕಾರ್ಪಣ್ಯದ ದಿನಗಳನ್ನು ನಾವು ನಮ್ಮ ಬದುಕಿಗೆ ಯಾವ ರೀತಿಯಾಗಿ ಭರವಸೆಯ ಬೆಳಕನ್ನಾಗಿ ಮಾಡಿಕೊಳ್ಳಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಸಾಂಕೇತಿಕವಾಗಿ ಆಷಾಢದಲ್ಲಿ ಪೂರ್ವಿಕರ ಎಲ್ಲ ಸಂಸ್ಕೃತಿಯನ್ನು ನೆನಪಿಸಿಕೊಳ್ಳುವುದಕ್ಕಾಗಿ ನಾವು ಆಟಿ ಡೊಂಜಿ ದಿನ ಅಂತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಅಲ್ಲಲ್ಲೇ ಆಚರಣೆ ಮಾಡ್ತಕ್ಕಂಥದ್ದು. ಸಂಘ ಸಂಸ್ಥೆಯವರಾಗಿರ್ಬೋದು, ಹಿರಿಯರಾಗಿರ್ಬೋದು, ಬೇರೆ ಬೇರೆ ಮಹಿಳಾ ಮಂಡಳಿಗಳಾಗಿರ್ಬೋದು, ಎಲ್ಲರೂ ಕೂಡ ಈ ಆಷಾಢದಲ್ಲಿ ಇದನ್ನು ಆಚರಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಅರ್ಥಪೂರ್ಣವಾಗಿ ಮತ್ತು ಮುಂದಿನ ಪೀಳಿಗೆಗೆ ಉಪಯುಕ್ತವಾದ ರೀತಿಯಲ್ಲಿ ಮಾಹಿತಿಯ ಒಂದು ಪೂರೈಕೆಯಾಗುವ ಹಿನ್ನೆಲೆಯಲ್ಲಿ ಇವತ್ತಿನ ಸಂಚಿಕೆಯನ್ನು ನಾವು ಮಾಡ್ತಾ ಇದ್ದೀವಿ. ಆ ವಿಭಾಗದಲ್ಲಿ ನಮ್ಮ ತುಳುನಾಡಿನ ಶ್ರೇಷ್ಠ ಒಂದು ಜಾನಪದ ತಜ್ಞರು ಮತ್ತು ಸಾಕಷ್ಟು ತಿಳಿದುಕೊಂಡಿರ್ತಕ್ಕಂಥ ಗಣ್ಯರು ಬನ್ನಂಜೆ ಶ್ರೀ ಬಾಬು ಅಮೀನ್ ಅವರು ಆ ಬಗ್ಗೆ ತಮಗೆ ಸಾಕಷ್ಟು ವಿವರಗಳನ್ನು ಕೊಡ್ತಾ ಇದ್ದಾರೆ. ಬನ್ನಿ ಆಟಿ ಡೊಂಜಿಯಲ್ಲಿ ಈಗ ನಾವು ಮುಂದುವರೆದು ಇಲ್ಲಿ ಮಾರಿ ಓಡಿಸ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ನೋಡ್ತೇವೆ. ಯಾಕೆ ಅದು ಹೇಗೆ ಆರಂಭ ಆಯಿತು, ಆಟಿ ಡೊಂಜಿಯಲ್ಲಿ ಮಾರಿ ಓಡಿಸ್ತಕ್ಕಂಥ ಸಂಸ್ಕೃತಿ, ಅದರ ಹಿನ್ನೆಲೆ ಏನು, ಅದನ್ನು ಸ್ವಲ್ಪ ಪುನರ್ಮನನ ಮಾಡಿಕೊಳ್ಳುವ ಪ್ರಯತ್ನ ಮಾಡೋಣ. ಸರ್, ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಸ್ವಾಗತ. ಸರ್, ಈಗ ಮಾರಿ ಓಡಿಸ್ತಕ್ಕಂಥ ಒಂದು ಪದ್ಧತಿ ಆಟಿ ದಿನಗಳಲ್ಲಿ ಇದೆ. ಮಾರಿದು ಮಹಂಕಾಳಿ ಅಂತೇಳಿ, ಈ ಮಹಂಕಾಳಿಯ ಒಂದು ಅವತಾರವೇ ಮಾರಿದೇವಿ. ಇಲ್ಲಿ ನಾವು ದೈವಾರಾಧಕರು, ಧೂಮಾವತಿ, ಕಲ್ಕುಡ, ಪಂಜುರ್ಲಿ, ಪಿಲ್ಚಂಡಿ, ಜಾರಂದಾಯ, ಉಡಿಲ್ತಾಯ, ಹೀಗೆ ಭಿನ್ನ ಭಿನ್ನವಾಗಿ ಅನೇಕ ದೈವಗಳು ನಮಗೆ ಅತ್ಯಂತ ಪೂಜ್ಯನೀಯವಾದ ಶಕ್ತಿಗಳು. ಖಂಡಿತ ಇಲ್ಲಿ ತುಳುನಾಡಿನ ನಮಗೆ ದೈವ ಮೊದಲ ಆರಾಧಕ. ಆರಾಧನೆ ರಾಮಕೃಷ್ಣ ಎಲ್ಲ ವೈದಿಕರ ಬೆನ್ನಿಂದ ಬಂದದ್ದು, ನಾವು ಅದನ್ನು ಒಪ್ಪಿಕೊಳ್ತೇವೆ, ಅದರಲ್ಲಿ ವಾದ ಇಲ್ಲ. ದೇವರನ್ನು ನಾವು ಅಪಮಾನ ಮಾಡುವುದಲ್ಲ, ಅಲ್ಲದೆ ತುಳುವರಿಗೆ ದೈವಸ್ಥಾನ ಅಂತ ಹೇಳಿದ್ರೆ ದೈವ ಅಂತ ಹೇಳಿದ್ರೆ ಒಂದನೇ, ಅದು ಕೋಟಿ ಜನರಿರಲಿ, ತುಳುನಾಡು ಸಿರಿ ಇರಲಿ, ಬಬ್ಬು ಇರಲಿ, ಅಬ್ಬಗದಾರಗಿರ್ಲಿ, ಎಲ್ಲರು ಈ ದೈವಗಳ ಬಗ್ಗೆ ಮಾತಾಡುವ ಜನಪದಿಯ ದೇವರಿದ್ದ ಹಾಗೆ ಖಂಡಿತ. ಅದರಲ್ಲಿ ಮಾರಿಯ ಮಹಂಕಾಳಿ, ಅವಳು ರಕ್ತಕಾಳಿ ಹೌದು, ಆ ಮಹಂಕಾಳಿ ಅಂದ್ರೆ ಅವಳು ಸ್ಮಶಾನ ಕಾಳಿ ಹೌದು, ರಕ್ತವನ್ನೇ ಬಸಿತಿನ್ನುವುದು. ಈ ಚರಿತ್ರೆಗಳಲ್ಲಿ ಪುರಾಣಗಳಲ್ಲಿ ಮಳೆಗಾಲದಲ್ಲಿ ಮಳೆಯ, ನಾನು ಹೇಳಿದಲ್ಲ ಮಳೆಯ ಒಂದು ಬರ್ಬರತೆ ಎಲ್ಲಿವರೆಗೆ ಅಂತ ಹೇಳಿದ್ರೆ ಕೆಲವು ಕಾಯಿಲೆಗಳು ತುಳುನಾಡಿನಲ್ಲಿ ಬಿಡುವುದು. ಯಾಕಂದ್ರೆ ಒಂದಷ್ಟು ಥಂಡಿ ವಾತಾವರಣ ಹೊರಗೆ ಬಹಳ ಮಳೆಯ ಕಾರಣದಿಂದಾಗಿ ಆ ಜ್ವರ, ವಿಷಮ ಶೀತೋಷ್ಣ ಜ್ವರ, ಮೊದಲು ಅವನಿಗೇನಾಗಿದ್ರೆ ಮಂಡೆಮಾರಿ ಅಂತ ಹೇಳ್ತೇವೆ ನಾವು, ಮೊದಲು ತುಳುವಿನಲ್ಲಿ ಒಂದು ಮಂಡೆಮಾರಿ ಅಂತ, ಮಂಡೆಮಾರಿ ಅಂತ ಹೇಳಿದ್ರೆ ಅದು ತಲೆಗೆ ಏರುವಂತಹ ವಿಷಮ ಶೀತ ಜ್ವರ. ಈ ಕ್ಯಾನ್ಸರ್ ಎಲ್ಲ ನಾವು, ನನಗೀಗ 72 ಹೇಳಿದ್ ನಾನು ನಿಮ್ಗೆ, ನನ್ನ ಕಾಲದಲ್ಲಿ ಹೇಳುದಿದೆ, ಆವಾಗ ನಾವು ಬಾಲ್ಯದಲ್ಲಿರುವಾಗ ಕ್ಯಾನ್ಸರ್ ಇರಲಿಲ್ಲ, ಒಂದು ಕ್ಷಯ ರೋಗ ಇತ್ತು ಬಹಳ ಅಪರೂಪದಲ್ಲಿ. ಮೇಲಾಗಿ ತುಳುವರು ಒಂದಷ್ಟು ಶ್ರಮಜೀವಿಗಳಾದ್ರಿಂದ ಅವರಿಗೆ ಕಾಯಿಲೆ ಇಲ್ಲ. ನಿಮ್ಮ ಚಿಲ್ಲರೆ ಚಿಲ್ಲರೆ ಕಾಯಿದೆ ಇಲ್ಲಿ, ಇವತ್ತು ಹಂದಿ ಜ್ವರ, ಇಲ್ಲಿ ಜ್ವರ, ಡೆಂಗೂಗೆ, ಯಾವುದು ಕುನ್ನೆ, ಯಾವುದು ಇಲ್ಲ. ಅಂದ್ರೆ ಅವರು ಅಷ್ಟು ಆರೋಗ್ಯವಂತರು. ಇಷ್ಟಿಷ್ಟು ಉಪ್ಪಿನಕಾಯಿ ತಿಂದ್ರು ಅದು ಕರಗಿ ಹೋಗ್ತಿತ್ತು, ಒಂದೊಂದು ಹಲಸಿನಕಾಯಿ ತಿಂದು ಕರಗಿ ಹೋಗ್ತಿತ್ತು. ಹಸಿಯಾದಂತ ಪದಾರ್ಥಗಳ ಸೇವನೆ ಮತ್ತೆ ಆ ನಿಸರ್ಗದೊಡಗಿನ ಒಡನಾಟ, ಕೆಲಸ ಮಾಡಿ ದೈಹಿಕವಾಗಿ. ನಮ್ದು ಕೃಷಿ ಪ್ರಧಾನವಾದಂತ ಭೂಮಿ. ಖಂಡಿತ ಸರ್, ಖಂಡಿತ. ನೋಡಿ 300-400 ಎಕರೆ ಭೂಮಿಯಲ್ಲಿ ಯಾವ ಎಲ್ಲಾ ಕಾಯಿಲೆಗಳನ್ನ ಒದ್ದೆ ಬೆಳಿಗ್ಗೆಯಿಂದ ರಾತ್ರಿವರೆಗೆ. ಆ ಕಾಲದಲ್ಲಿ ಇಂತಹ ಕಾಯಿಲೆಗಳು ಬಂದಾವಾಗ
ಒಂದು ಸಿಡುಬು ಓಕೆ ಮೈಲಿಗೆ ಮತ್ತೆ ಬಾಂತೆ ಪಿದಾವ ಅಂತ ಕೊಲೆರಾ ಇಂತಹ ಕಾಯಿಲೆಗಳು ಬಂದಾವಾಗ ಸಿಡುಬೆಲ್ಲ ಸೆಕೆಗಾಲದಲ್ಲಿ ಬರುವುದು ಈ ಕಾಯಿಲೆಗಳು ಬಂದಾಗ ಇದು ದೇವಿ ಮುನಿದು ನಮ್ಮ ಊರಿಗೆ ತೊಂದರೆ ಆಗಿದೆ ಅಂತ ಆದ್ರಿಂದ ಮಾರಿ ಓಡಿಸುವ ಕ್ರಮ ಇವಾಗಲೂ ಆಷಾಢದಲ್ಲಿ ಉಂಟು ಕೊಡಿ ತಿಂಗಳಲ್ಲುಂಟು ಸಾಂಪ್ರದಾಯಿಕವಾಗಿ ನಾವು ಕಾಪುನಲ್ಲೆಲ್ಲ ಮಾರಿ ಮಾರಿ ಪೂಜೆ ಬಹಳ ವಿಜೃಂಭಣೆಯಿಂದ ಮಾರಿ ದೇವಿಯನ್ನು ತೃಪ್ತಿ ಮಾಡುದು ಅದು ಗೊಂಬೆ ದೇವರು ಓಡಿಸುವುದಂತ ಉಂಟು ಇನ್ನು ಊರಿನಲ್ಲಿ ತುಂಬಾ ಜನರಿಗೆ ಈ ಕಾಯಿಲೆ ಶುರುವಾಯಿತು ಆವಾಗ ಗೊಂಬೆ ತಯಾರಿಸಿ ಮಹಾಂಕಾಳಿಯ ದೇವಿಯ ರೂಪದ ಗೊಂಬೆ ತಯಾರಿಸಿ ಊರಿನವರು ಸೇರಿ ಅದನ್ನು ಗಡಿಯವರೆಗೆ ತಂದು ಅಲ್ಲಿ ಕೋಳಿ ಕುರಿ ಎಲ್ಲ ಕಡಿದು ದೇವಿಯನ್ನು ಅಲ್ಲಿ ಕಳಿಸಿ ಕೊಡುದು ಅಲ್ಲಿಂದ ಮತ್ತೊಂದು ಊರಿನ ಮುಂದೆ ಮುಂದೆ ಹೋಗಿ ಅದನ್ನು ಸಮುದ್ರಕ್ಕೆ ಅಥವಾ ಹೊಳೆಗೆ ಅದನ್ನು ವಿಸರ್ಜಿಸುವ ಕ್ರಮ ಇದು ಮಾರಿ ಓಡಿಸುವ ಕ್ರಮ ಮತ್ತೆ ಒಂದು ಕೋಳಿ ತಿನ್ನುವಂತಹ ಒಂದು ಯೋಗವೂ ಬರ್ತದೆ ಇದರ ಒಟ್ಟಿಗೆ ಒಂದು ಒಂದು ಯಾವುದೇ ಪದ್ಧತಿಯನ್ನು ಆಚರಣೆ ಮಾಡುವಾಗ ಅದರ ಹಿಂದೆ ಉಪವಾದಂತ ಸಾಕಷ್ಟು ಉದ್ದೇಶಗಳಿರುತ್ತೆ ಉಪ ಉದ್ದೇಶಗಳಿಗೆ ಆಟಿ ತಿಂಗಳಲ್ಲಿ ದೈವಗಳಿಗೆ ಏನು ಕೊಡುವುದಿಲ್ಲ ನಾವು ಅದು ಕಾಡು ತಿಂಗಳ ಮೊದಲು ಪತ್ತನಾಜೆ ಅಂತ ಹೇಳಿದ್ರೆ ದಕ್ಷಿಣದಲ್ಲಿ ಪತ್ತನಾಜೆ ನಂತರ ಏನು ಇಲ್ಲ ದೀಪಾವಳಿ ತನಕ ಅದು ಇಲ್ಲಿ ಎಲ್ಲಿ ಅಂತ ಹೇಳಿದ್ರೆ ಆಟಿ ಸಂಕ್ರಮಣ ಬರೋ ದಿವಸವರೆಗೆ ದೈವಕ್ಕೆ ತಂಬಿಲ ಮಾಡ್ತೇವೆ ಇದೆಲ್ಲ ಮಾಡ್ತೇವೆ ಇನ್ನು ನಾವು ಇದನ್ನು ಹೇಗೆ ಉಳಿಸಬೇಕು ಅಂತ ಒಂದು ಗಂಭೀರ ಇವತ್ತು ನಿನ್ನೆ ಡಾಕ್ಟರ್ ನಾವು ನನಗೆ ದೂರವಾಣಿ ಮುಖಾಂತರವಾಗಿ ಎವಿ ನಾವು ದೊಡ್ಡ ವಿದ್ವಾಂಸರು ನಮಗೆಲ್ಲ ಆತ್ಮೀಯರು ಅವ್ರು ಹೇಳ್ತಾರೆ ಇಷ್ಟೆಲ್ಲ ಉಂಟು ಈಗ ನೋಡಿ ಬಂಟರ ಒಂದು ಸಂಘದ ನಾವು ಕಾರ್ಯಕ್ರಮ ನೋಡಿದ್ವಿ ಐಷಾರಾಮದ ಬದುಕು ಅವ್ರು ಯಾರು ಈ ವಸ್ತುಗಳಾದ ನಿಕಟ ಪರಿಚಯ ಇಲ್ಲ ಖಂಡಿತ ನಾನು ಕೆಲವು ದಿಕ್ಕಿನಲ್ಲಿ ಪುತ್ತೂರು ವಿಟ್ಲ ಪುತ್ತೂರಿಗೆ ಹೋದಲ್ಲಿ ಕೇಳಿದೆ 2000 ಜನ ಮಹಿಳೆಯರು ಒಳ್ಳೆ ಉಮೇದ್ನಲ್ಲಿ 12 kilometers ದೂರದಿಂದ ಬರ್ತಾರೆ 10 ಗಂಟೆಗೆ 4 ಗಂಟೆಗೆ ತಯಾರು ಮಾಡ್ಬೇಕು ನಾನು ಹೇಳಿದೆ ನಿಮ್ಮ ಮನೆಯಲ್ಲಿ ಕನಿಷ್ಠ ನಿಮ್ಮ ಮನೆ ಮಕ್ಕಳಿಗೆ ಗಂಡಂದ್ರಿಗೆ ಒಂದೆರಡು ಅದರಲ್ಲಿ ವಸ್ತುಗಳನ್ನು ನೀವು ಮಾಡಿಕೊಟ್ಟಿದ್ರೆ ಎಷ್ಟು ಒಳ್ಳೆಯದು ಖಂಡಿತ ಇಲ್ಲಿ ಹೊರಗೆ ಪ್ರದರ್ಶನಕ್ಕಾಗಿ ನಾವು ಮಾಡುವುದುಂಟಲ್ವ ಅಷ್ಟು ಅರ್ಥ ಬರುವುದಿಲ್ಲ ಆಚರಣೆಗೆ ತರಬೇಕು ನಾನು ವೀಕ್ಷಕರಿಗೂ ಹೇಳುವುದೇನಂತ ಹೇಳಿದ್ರೆ ನಾವು ಕನಿಷ್ಠ ಆಚರಣೆಗೆ ತರಬೇಕು ನಮ್ಮ ಮನೆಯಲ್ಲಿ ಕನಿಷ್ಠ ಮಕ್ಕಳಿಗೆ ಅದನ್ನು ಕಲಿಸಬೇಕು ಎಂಥದ್ದು ಆಟಿ ಯಾಕಾಗಿತ್ತು ನಾವು ಕೃಷಿ ಸಂಸ್ಕೃತಿಯವರು ಖಂಡಿತ 50 ಎಕರೆ ಭೂಮಿ ಇದ್ದವರು ಇವತ್ತು ಅದನ್ನು ಲಾಭ ಮತ್ತು ನಷ್ಟದ ದೃಷ್ಟಿಯಲ್ಲಿ ನೋಡ್ತಾ ಇದ್ದೇವೆ ನಮ್ಮ ಹಿರಿಯರು ಹಾಗಲ್ಲ ಒಂದು ಕೌಪೀನಧಾರಿಗಳಾಗಿ ಅವತ್ತು 50 ಎಕರೆ 100 ಎಕರೆ ಭೂಮಿಯನ್ನು ಉಳಿಸ್ಲಿಕ್ಕೆ ಅವಳು ಬಹಳ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಹಿರಿಯರು ನಮ್ಮ ತಾಯಂದಿರು ಮುಂಬೈಯಂತಹ ಜಾಗಕ್ಕೆ ಹೋಟೆಲ್ಗೆ ಮಕ್ಕಳನ್ನು ಕಳಿಸುವಾಗ ಹೊಟ್ಟೆಗೆ ಕರುಳು ತುಂಡಾಗಿ ಬಂದಂತಹ ಮಗುವನ್ನು ಕಳಿಸುವಾಗ ಆರ್ದ್ರವಾದಂತಹ ಮಗುವನ್ನು ಸಾಕ್ಲಿಕ್ಕೆ ಸಾಧ್ಯ ಇಲ್ಲ ಅನಿಷ್ಟ ಪದ್ಧತಿ ದೈವಗಳಿಗೆ ನೀವೇ ನೋಡಬೇಕು ಅಂತ ಭಾವನೆಯನ್ನು ಕಳಿಸಿಕೊಟ್ಟಿದ್ದಾರೆ ನಾವು ಹಾಗೆ ಹೋಗಿ ಬೊಮ್ಮೆಯಂತಹ ಅಥವಾ ವಿದೇಶಗಳಿಗೆ ಹೋಗಿ ನಮ್ಮವರು ತುಂಬಾ ಬುದ್ಧಿವಂತರಾಗಿದ್ದಾರೆ ಇವತ್ತು ನಮಗೆ ಆರ್ಥಿಕವಾಗಿ ನಾವು ಸಬಲರೆ ಖಂಡಿತ ಸರ್ಕಾರ ನಮ್ಗೆ ಒದಗಿಸಿದ್ದಲ್ಲ ಅಲ್ಲ ಅಲ್ಲ ನಮ್ಮವರು ಶ್ರಮಜೀವಿಗಳಾಗಿ ನಾನು ಹೇಳುವುದೇನು ಅಂತ ಹೇಳಿದ್ರೆ ಈ ಗುತ್ತು ಮನೆತನಗಳಲ್ಲಿ ಬಂಟದ ಗುತ್ತು ಮನೆಗಳಿರ್ಬೋದು ಬಿಲ್ಲವರ ಬರ್ಕೆ ಮನೆತನಗಳಿರ್ಬೋದು ಬಂಟ ಬಿಲ್ಲವ ಮಗವೀರ ಇಲ್ಲಿ ದೊಡ್ಡ ದೊಡ್ಡ ಗುಂಪು ಅಂತ ಹೇಳಿದ್ರೆ ಮತ್ತೆ ಅವರು ಹೊಂದಿಕೊಂಡಿದ್ದಾರೆ ಈ ಗುಂಪುಗಳು ಯಾಕೆ ಇವತ್ತು ನಮ್ಮ ಆ ಸಕಾಲಿಕವಾದಂತಹ ಪ್ರಜ್ಞೆ ನಾನು ಈ ಮನೆತನ ಅಂತ ಹೇಳಿದ್ರೆ ಒಂದು 5 ಕೊಯ್ಲಾದ್ರೂ ನಾವು ನಾಟಿ ಮಾಡಬೇಕು ಖಂಡಿತ ಅಲ್ಲಿ ಕೃಷಿ ಮಾಡ್ಬೇಕು ಏನು ಆಗುದಿಲ್ಲ ಅದು ಮಾಡದ ಪರಿಣಾಮ ಇವತ್ತು ನಮಗೆ ಡಯಾಬಿಟಿಸ್ ಅಂತ ಹೇಳುವಂತಹ ದೊಡ್ಡ ಭೀಕರ ರೋಗ ನಮ್ಮನ್ನು ಮಾರಣಾಂತಿಕವಾಗಿ ನಮ್ಮನ್ನು ಅಂತ್ಯ ಮಾಡ್ತಾ ಉಂಟು ಮತ್ತೆ ಎಂಜಿಯೋಪ್ಲಾಸ್ಟ್ ಬೈಪಾಸ್ ಇದೆಲ್ಲ ಯಾಕಂತ ಹೇಳಿದ್ರೆ ನಾವು ಇಷ್ಟಿಷ್ಟು ಈಗ ಕೋಳಿ ಮಾಂಸವನ್ನು ತಿಂತೇವೆ ಕೆಲಸ ಮಾಡುವುದಿಲ್ಲ ಕೆಲಸ ಶ್ರಮಜೀವಿಗಳಾಗಿ ಯಾರು ಇಲ್ಲ ಬಾವಿ ನೀರ್ ಸೇದ್ಬೇಕಿದ್ರೆ ಪಂಪ್ ಸೆಟ್ ಓದಿದ ಕೂಡಲೇ ಬರ್ತದೆ ಎಲ್ಲವನ್ನು ಅದು ಖಂಡಿತ ಸರ್ ಇವತ್ತು ನಮ್ಮ ವಿದ್ಯಾಸಂಸ್ಥೆಗಳಾಗಲಿ ಶಾಲಾ ಕಾಲೇಜುಗಳಾಗಲಿ ಮಹಿಳಾ ಸಂಘಟನೆಗಳಾಗಲಿ ಒಂದು ಒಳ್ಳೆ ಡೆವಲಪ್ಮೆಂಟ್ ಮಕ್ಕಳಿಗೊಂದು ಕನಿಷ್ಠ ಪ್ರಜ್ಞೆ ಬರ್ತದೆ ಅದನ್ನು ಒಪ್ಪಬೇಕು ಖಂಡಿತ ಖಂಡಿತ ಇದು ಒಂದು ಪ್ರಾಯೋಗಿಕವಾಗಿ ನಮ್ಮ ಪೂರ್ವಿಕರ ಆಚರಣೆಗಳನ್ನ ಕಣ್ಮುಂದೆ ತಂದುಕೊಂಡು ನಾವು ನಮ್ಮ ಇತಿಹಾಸವನ್ನ ಒಮ್ಮೆ ತಿರುಗಿ ನೋಡದೆ ಹೋದ್ರೆ ನಮ್ಮ ಸಂಸ್ಕೃತಿ ನಮ್ಮ ಆಹಾರ ಸಂಸ್ಕೃತಿ ನಮ್ಮ ಏನು ದೈವಗಳು ನಮ್ಮ ಏನು ಆರಾಧನೆ ಅದು ಯಾಕೆ ಇತ್ತು ಅದಕ್ಕೆ ವೈಜ್ಞಾನಿಕವಾಗಿ ಯಾವ ರೀತಿಯ ಕಾರಣಗಳಿದ್ವು ಈಗ ಒಂದೇ ಮಾತಿನಲ್ಲಿ ಇದು ಮೂಢನಂಬಿಕೆ ಇದು ನಂಬಿಕೆ ಅಂತ ಅಲ್ಲಗಳೆಯೋದಕ್ಕಿಂತ ಈ ವಿಶ್ಲೇಷಣೆಯನ್ನ ಮಾಡಿಕೊಂಡು ಇದನ್ನ ಯಾಕೆ ಸಾಧ್ಯವಾದರೆ ನಾವು ಕೂಡ ಪ್ರಯೋಗಕ್ಕೆ ತಂದು ನಮ್ಮ ಜೀವನದಲ್ಲಿ ಆಚರಣೆ ಮಾಡಿಕೊಂಡ್ರೆ ನಾವು ಯಾಕೆ ಗಟ್ಟಿಯಾದ ಬದುಕನ್ನ ಎದುರಿಸಬಾರದು ಉದಾಹರಣೆಗೆ ನಾವು ನೋಡಿ 1000 ವರ್ಷದಿಂದ ಬಂದಂತಹ ಒಂದು ಕ್ರಮ ಖಂಡಿತ ನಾವು 11 ಗಂಟೆ ರಾತ್ರಿ ಇರಲಿ 12 ಗಂಟೆ ರಾತ್ರಿ ಇರಲಿ ನೀವಾಗಲಿ ನಾನಾಗಲಿ ನಮ್ಮ ಮನೆಗೆ ಹೋಗ್ತೇವೆ ಹೌದು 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 ಇದು ಇವತ್ತು ನಾವು ಮಾಡಿದ್ದಲ್ಲ ಖಂಡಿತ ಖಂಡಿತ ಅದು
ಆ ಪಾರಂಪರಿಕವಾಗಿ ಒಂದು ಕುಟುಂಬ ಸಂಸ್ಕೃತಿ ಎಳೆದುಕೊಂಡು ಹೋಗ್ತಾರೆ ಮನೆಗೆ. ನೋಡಿ ಇದೆಲ್ಲ ಪೂರ್ವಿಕರ ಅಷ್ಟು ಮಾತ್ರ ಅಲ್ಲ, ನೀವು ನನ್ನ ಮಾವ, ನೀವು ನನ್ನ ಅಜ್ಜ, ಏನು ಗೌರವ, ಏನು ಗೌರವ, ಒಂದು ಕಾಲು ಹಿಡಿದುಕೊಳ್ಳಿ, ನಿನ್ಗೆ ಒಳ್ಳೇದಾಗ್ಲಿ ಮಗ, ಅದೊಂದು ಅಯಸ್ಕಾಂತ ವಿದ್ಯುತ್ ಶಾಕ್ ನೀಡಿದಾಗಿ ಅವ್ರಿಗೆ ಒಳ್ಳೇದಾಗ್ತದೆ. ಧೈರ್ಯ, ಇವರ ಪಾಲಕರು, ಇವರು ಗುರುಗಳು, ಮತ್ತೆ ಇವರು ಸ್ನೇಹ ಭಾವನೆ ಹಿರಿಯರು ಯಾರು ಗುರುಗಳು. ತುಳುನಾಡು ಉಳಿದದ್ದೇ ನಮ್ದು ಮಾವ ಅಳಿಯನ ಸಂಸ್ಕೃತಿ, ಇದು ಮಾತೃ ಪ್ರಧಾನದಲ್ಲಿ. ನಮ್ಗೆ ತಂದೆಯವರಿಗಿಂತಲೂ ಮಾವ, ಸೋದರ ಮಾವ ಬಹಳ. ಇಲ್ಲಿ ದೈವಗಳು ಅಷ್ಟೇ, ಸೋದರ ಮಾವನ ಸ್ಥಾನದಲ್ಲಿ ಇದ್ದಂತಹ ದೈವಗಳು ಅಂತ ಹೇಳ್ತೇನೆ. ಖಂಡಿತ ಖಂಡಿತ. ಇವತ್ತಿನ ನಮ್ಮ ಆಧುನಿಕತೆಯ ಭರಾಟೆಯಲ್ಲಿ ಅಥವಾ ಏನು ಶೈಕ್ಷಣಿಕವಾದಂತಹ ಭಾಷೆ ಬೇರೆ ದೇಶಗಳಿಗೆ ಹೋಗ್ತಕ್ಕಂಥದ್ದು, ಬೇರೆ ಬೇರೆ ಭಾಷೆಗಳನ್ನ ಕಲ್ತಕ್ಕಂಥದ್ದು, ಬೇರೆ ಬೇರೆ ದೇಶಗಳ ಸಂಸ್ಕೃತಿಯಲ್ಲಿ ನಾವು ಮಿಂದು ಹೋಗ್ತಕ್ಕಂಥದ್ದು, ಇದರ ಮಧ್ಯೆ ನಮಗೆ ಈ ಒಂದು ಆಚರಣೆಗಳು ಅಥವಾ ಈ ಒಂದು ನೆನಪುಗಳು ಇವಲ್ಲಿ ಇವುಗಳಲ್ಲಿ ಇರ್ತಕ್ಕಂಥ ಮಹತ್ವಾಕಾಂಕ್ಷೆಯಾದಂಥ ಒಂದಷ್ಟು ವಿಚಾರಗಳು ಬಹಳ ಚಿಕಿತ್ಸಾದಾಯಕವಾದದ್ದು. ಹಾಗಾಗಿ ಇವತ್ತಿನ ದಿನಗಳಲ್ಲಿ ಇರ್ತಕ್ಕಂಥ ಹೊಸ ಪೀಳಿಗೆಯ ಜನ ಇದನ್ನು ಮರೆಯಲೇಬಾರದು ಅಂತಕ್ಕಂಥ, ನಮ್ಮ ಇತಿಹಾಸವನ್ನು ನಾವು ಮರೆತರೆ ಮುಂದೆ ಇತಿಹಾಸಕ್ಕೆ ನಾವು ಕಾರಣವನ್ನು ಏನು ಹೇಳ್ತಾರೆ ಹಿರಿಯವರು ಒಂದು ಮಾತು. ಈ ಹಿನ್ನೆಲೆಯಲ್ಲಿ ಇವತ್ತಿನ ಪೀಳಿಗೆಗೆ ಯಾಕೆ ನೀವು ಆಟಿಡೊಂಜಿಯನ್ನು ಆಟಿಡೊಂಜಿಯ ದಿನಗಳನ್ನು ಆಚರಣೆ ಮಾಡಬೇಕು ಅಂತ ಹೇಳ್ತೀರಿ, ಮತ್ತು ಹೇಗೆ ಆಚರಣೆ ಮಾಡಬೇಕು ಅಂತ ಹೇಳ್ತೀರಿ ಸರ್? ಕೊನೆಯದಾಗಿ, ಹೆಣ್ಣು ಮಗಳು ಗಂಡನ ಮನೆಯಲ್ಲಿದ್ದರೆ ಅವಳು ಆಟಿಯಲ್ಲಿ ಆಟಿ ಕುಲ್ಲದೆ ಅಂತೇಳಿ ಆಟಿಗೋಸ್ಕರ ತವರಿಗೆ ಬರೋದು ವಾಡಿಕೆ, ಯಾಕೆಂತೇಳಿ ಅಲ್ಲಿ ಕೂಡ ಅನ್ನದಾರಿದ್ರೆ. ಹೌದು. ಇವತ್ತು ಹೇಳ್ತೇವೆ ನಾವು, ಅವ ಗಂಡ ಹೆಂಡಿರು ಒಟ್ಟಿಗೆ ಇರಬಾರ್ದು, ಅಲ್ಲಿ ಹುಟ್ಟಿದ ಮಕ್ಕಳು ಅಂದ್ರೆ ಅಲ್ಲಿ ಸಂತಾನ ಅಂಕುರ ಆದ್ರೆ ಅದು ಮೇ ಅಕೈರಿಗೆ ಹೆರಿಗೆ ಆಗುದ್ರಿಂದ ತುಂಬಾ ಸೆಕೆ ಇರ್ತದೆ, ಇಂಥದ್ದೆಲ್ಲ ಉಂಟು ಈಗಿನ ಹಾಗೆ. ಆವಾಗ ಎಂತ ಎಲ್ಲ ವಾತಾವರಣದ ವ್ಯವಸ್ಥೆ ಇರಲಿಲ್ಲ, ಅದು ಬೇರೆ ಬರ್ತದೆ. ಮಕ್ಕಳಿಗೆ ನಾವೇನು ಹೇಳ್ತೇನೆ ನೋಡಿ, ನಾನು ಹೇಳಿದ ನಾಟಿ ಸಂಸ್ಕೃತಿಯನ್ನು ಈಗ ಯಾವ ರೀತಿಯಲ್ಲಿ ಅದನ್ನು ಒಂದು ಪ್ರತಿಯೊಂದು ಶಾಲೆಗಳಲ್ಲಿ ಅದು ಬೆಳೀತಾ ಇರಬೇಕು. ಬರೇ ನಾವು ಎಂತ ದೊಡ್ಡ ದೊಡ್ಡ ಸಭಾಭವನದಲ್ಲಿ ಒಂದು ನಾಟಕೀಯವಾಗಿ ವರ್ತನೆ ಮಾಡುವುದರಿಂದ ಅಲ್ಲ, ಅಲ್ಲಿ ಕೂಡ ಹಾಗೆ ನಿಜವಾಗಿ ಅದನ್ನು ಪಾಲನೆ ಮಾಡೋ ಪ್ರಯತ್ನ ಮಾಡಬೇಕು. ಅದು ಎಂತ ನಿಮ್ಮ ಗದ್ದೆಗಿಳಿದು ಗದ್ದೆಗಿಳಿದ್ರೆ ನಾವು ಇವತ್ತಿಗೂ ಒಂದು ಗದ್ದೆ ಒಂದು 5 ಕೊಯ್ಲು 10 ಕೊಯ್ಲು ಕೃಷಿ ಮಾಡುವುದರಿಂದ ಯಾರು ದೈಹಿಕವಾಗಿ ಹಾಳಾಗುವುದಿಲ್ಲ. ಖಂಡಿತ ಖಂಡಿತ ಖಂಡಿತ. ನಾವು ಆರೋಗ್ಯ ವೃದ್ಧಿಯಾಗುತ್ತೆ, ಆಯುಷ್ ವೃದ್ಧಿಯಾಗುತ್ತೆ. ನೋಡಿ ಇವತ್ತು ವಲಸೆ ಬಂದ ಜನ ಇಲ್ದಿದ್ರೆ ನಾವು ಡಿಫಂಕ್ಟ್ ಅಂತ ಹೇಳ್ತೇವೆ ನಾವು, ಎಲ್ಲ ಬಂಧನ ಆಗಿದೆ. ಹೌದು. ಏನು ಸಾಧ್ಯ ಇಲ್ವಾ? ಹೌದು. ನಾವು ಸಣ್ಣದಿರುವಾಗ 14 ವರ್ಷದಲ್ಲಿ ನಾವು ತೆಂಗಿನ ಮರಕ್ಕೆ ಹತ್ತಿದ್ದೇವೆ, ಅಡಿಕೆ ಮರಕ್ಕೆ ಹತ್ತಿದ್ದೇವೆ. ಇವತ್ತು ಬೇರೆಯವರನ್ನು, ನನ್ನ ಮಗ ಇನ್ಫೋಸಿಸ್ ಹೋಗಬೇಕು, ನನ್ನ ಮಗ ಸಾಫ್ಟ್ವೇರ್ ಹೋಗಬೇಕು, ನನ್ನ ಮಗ ಚಪ್ಪಲಿ ಹಾಕದೆ ಹೊರಗೆ ಬರಬಾರ್ದು, ಈ ಕೀಳರಿಮೆ ನಮ್ಮಲ್ಲಿ. ಆ ಕೀಳರಿಮೆಯಿಂದಾಗಿ ಅನೇಕ ಕಾಯಿಲೆಗಳು ನಮ್ಗೆ ಒಳಗೆ ಬಂದದ್ದು. ಸಂಜೆಗೆ ಬಂದ ನೆಂಟರು ಹೊರಗೆ ಹೋಗುದಿಲ್ಲ ಅಂತೆ, ಹೊರಗೆ ಹೋಗುದಿಲ್ಲ. ಅದು ಆಗಬಾರ್ದು. ಅದು ಆಗದಿದ್ರೆ ನಮ್ಮ ಮಕ್ಕಳಿಗೆ ಸ್ವಯಂ ಸಣ್ಣ ತಾಯಿ ಪೊರಕೆ ಹಿಡಿದುಕೊಂಡು ಗುಡಿಸ್ತಾ ಇರುವಾಗ ಮಗು 4 ದಿವಸ ನೋಡಿ 5ನೇ ದಿವಸ ಮಗು ಗುಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಖಂಡಿತ ಸರ್, ಖಂಡಿತ. ತಾಯಿ ಅಡುಗೆ ಮನೆಯಲ್ಲಿರುವಾಗ ಮಕ್ಕಳು ಹೇಳುದೇ ಬೇಡ, ತಾನೇ ತಾನಾಗಿ ಅನುಕರಣೆಯ ಸಂಸ್ಕೃತಿಯಿಂದ ಅದು ಹೋಗ್ತಾ ಇರ್ತದೆ. ತರಬೇತಿ ಆವಾಗ ಮರ್ಯಾದೆ ಯಾರಿಗೆ ಕೊಡ್ಬೇಕು? ನಾವೇನ್ ಕಲಿಸ್ತೇವೆ? ಈಗ ಮಾತೃಭಾಷೆ ಮಗುವಿಗೆ ನಾನು ಏನು ಕಲಿಸ್ತೇವೆ? ಏನು ಕಲಿಸುವುದಿಲ್ಲ. ಅದು ಮಗು ತಾನೇ ತಾನಾಗಿ ಕಲ್ತುಕೊಂಡು ಮುಂದೆ ಹೋಗ್ತದೆ. ಖಂಡಿತ ಸರ್, ಖಂಡಿತ. ಸಂಸ್ಕಾರ ಅಂತ ಹೇಳಿದ್ರೆ ಅದೇ. ಹೌದು. ಅದನ್ನು ಮಾಡಬೇಕು ನಾವು. ಖಂಡಿತ. ಶಾಲೆಗಳಲ್ಲಿ ಕಾಲೇಜುಗಳಲ್ಲಾಗಲಿ ಅದನ್ನು ಮಾಡಬೇಕು. ಖಂಡಿತ. ಎಸ್ ಸರ್, ಇವತ್ತು ನಮ್ಮ ವಿಶೇಷವಾಗಿ ಆಟಿಡೊಂಜಿ ಸಂಭ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ವಿಚಾರಗಳನ್ನು, ಆಟಿಡೊಂಜಿ ಅಂತಕ್ಕಂಥದ್ದು ಏನು, ಯಾಕೆ ಈ ಸಂಭ್ರಮ ಇದೆ, ಈ ಸಂಭ್ರಮವನ್ನು ನಾವು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು, ಯಾವ ಹಿನ್ನೆಲೆಯಲ್ಲಿ ಆಚರಣೆ ಮಾಡಬೇಕು, ಮತ್ತು ಹೆಂಗಳಿಯರು ಯಾಕೆ ತವರ ಮನೆಗೆ ಈ ದಿನಗಳಲ್ಲಿ ಹೋಗ್ತಾರೆ, ಜೊತೆಗೆ ಏನು ಅವತ್ತು ಕೆಳದರ್ಜೆ ಅಂತಕ್ಕಂಥ ಯಾರು ಇದ್ರೆ ಅವ್ರಿಗೂ ಕೂಡ ಒಂದು ಕಲೆ ಅನ್ನೋದು ಯಾವ ರೀತಿ ಒಂದು ಬಂದು, ಮತ್ತು ಅವತ್ತಿನ ಆಹಾರ ಸಂಸ್ಕೃತಿ, ಮತ್ತು ನಿಸರ್ಗದಿಂದಲೇ ಆಹಾರಗಳನ್ನು ಯಾವ ರೀತಿಯಾಗಿ ಪಡೆದುಕೊಳ್ತಾ ಇದ್ವಿ, ಜೊತೆಗೆ ಒಂದಷ್ಟು ನಾವು ನಮ್ಮ ಆರೋಗ್ಯ ಮತ್ತು ಆತ್ಮಸ್ಥೈರ್ಯ ಎರಡಕ್ಕೂ ಚಿಕಿತ್ಸಾದಾಯಕವಾಗಿ ಆಟಿ ಅಮಾವಾಸ್ಯೆಯ ಏನು ಒಂದು ಔಷಧಿಯ ಮದ್ದನ್ನು, ಒಂದು ಎಲ್ಲ ರೀತಿಯ ಗುಣಗಳನ್ನು ಕೊಡ್ತಕ್ಕಂಥ ಮದ್ದನ್ನು ಅದನ್ನು ಯಾವ ರೀತಿ ಸ್ವೀಕಾರ ಮಾಡಬೇಕು, ಇಷ್ಟೆಲ್ಲ ಸಾಕಷ್ಟು ವಿವರವಾಗಿ ಒಂದಷ್ಟು ಆಟಿ ದಿನಗಳ ವಿಶೇಷತೆ ಬಗ್ಗೆ, ಆಟಿ ಸಂಭ್ರಮದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡ್ರಿ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ಆಗಲಿ, ಎಲ್ಲ ವೀಕ್ಷಕರಿಗೂ ಧನ್ಯವಾದ. ನಮಸ್ತೆ ಸರ್. ಥ್ಯಾಂಕ್ ಯು. ವೀಕ್ಷಕರೇ, ಆಟಿ ಡೊಂಜಿ ಸಂಭ್ರಮ ಈಗ, ನಾಳೆ ಆಟಿ ಅಮಾವಾಸ್ಯೆ, ಈ ಆಟಿ ಅಮಾವಾಸ್ಯೆಯಲ್ಲಿ ಯಾವ ರೀತಿಯಾಗಿ ಎಲ್ಲ ಆಗ್ತದೆ, ಜೊತೆಗೆ
ಕಡಿದುಕೊಂಡು ಬರಬೇಡಿ ಅಂತ ಹೇಳಿ. ಖಂಡಿತ, ಯಾಕಂದ್ರೆ ಹಾಲೆ ಮರವನ್ನೇ ನೋಡಿ, ಯಾಕಂದ್ರೆ ಕೆಲವು ಮರಣಗಳಾಗಿದೆ ಪೂರ್ವದಲ್ಲಿ, ಸ್ವಲ್ಪ ಜಾಗ್ರತೆ ಖಂಡಿತವಾಗಿ ಜಾಗ್ರತೆಗಳನ್ನ ತೊಗಟೆ ತರುವಾಗ ಎಲ್ಲ ಖಂಡಿತ ಅದೆಲ್ಲವನ್ನ ಜಾಗೃತಿಯಿಂದ ಮಾಡಿ ನಿಮಗೆ ಶುಭವಾಗ್ಲಿ. ಜೊತೆಗೆ ಈ ಆಟಿ ವಿಶೇಷ ನಿಮ್ಮ ಬದುಕಿಗೆ ಒಂದಷ್ಟು ವಿಶೇಷವಾದಂತ ಹೊಸ ರೂಪುರೇಷೆಗಳನ್ನ, ಹೊಸ ರೀತಿಯಾದಂತ ಆತ್ಮಸ್ಥೈರ್ಯವನ್ನ ಎಲ್ಲವನ್ನ ನೀಡಲಿ, ಭಗವಂತ ನಿಮಗೆ ಶುಭವನ್ನ ನೀಡಲಿ ಅಂತ ಈ ಆಟಿ ಸಂಭ್ರಮದ ಶುಭಾಶಯಗಳನ್ನ ತಿಳಿಸ್ತಾ ಕಾರ್ಯಕ್ರಮವನ್ನು ಮುಗಿಸೋಣ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಮತ್ತು ಮನೋರಂಜನೆಗಾಗಿ ಸ್ಪಂದನಾ ಟಿವಿ. ನಮಸ್ತೆ.